ನಮಸ್ಕಾರ ಕರ್ನಾಟಕ ಇತಿಹಾಸ ಅಕಾಡೆಮಿ ಆಯೋಜಿಸಿರುವ ಇತಿಹಾಸ ನಿರ್ಮಾತೃಗಳು ಉಪನ್ಯಾಸ ಮಾಲಿಕೆಗೆ ಶ್ರೋತೃಗಳಾಗಿ ಆಗಮಿಸಿರುವ ತಮ್ಮೆಲ್ಲರಿಗೂ ಆದರದ ಸ್ವಾಗತ ಕರ್ನಾಟಕದ ಇತಿಹಾಸ ನಿರ್ಮಿಸುವಲ್ಲಿ ಮಹತ್ವದ ಕೊಡುಗೆ ನೀಡಿದ ಇತಿಹಾಸಕಾರರನ್ನು ಕುರಿತಾದ ಸರಣಿ ಕಾರ್ಯಕ್ರಮದ ಮೂರನೇ ದಿನವಾದ ಇಂದು ಉಪನ್ಯಾಸಕರಾಗಿ ಡಾಕ್ಟರ್ ಎಸ್ ಎಲ್ ಶ್ರೀನಿವಾಸ ಮೂರ್ತಿರವರು ನಮ್ಮೊಂದಿಗಿದ್ದಾರೆ ಬೆಂಗಳೂರಿನ ಬಸವನಗುಡಿಯಲ್ಲಿರುವ ವಿಜಯ ವಿಭಜಿತ ಪದವಿ ಪೂರ್ವ ಕಾಲೇಜಿನ ಕನ್ನಡ ವಿಭಾಗದ ಮುಖ್ಯಸ್ಥರಾದ ಇವರು ಮೂಲತಃ ಕೋಲಾರದವರು ಸಸ್ಯ ಅಂಗಾಂಗ ಕೃಷಿ ಎಂದರೆ ಪ್ಲಾಂಟ್ ಟಿಶ್ಯೂ ಕಲ್ಚರ್ ಕ್ಷೇತ್ರದಲ್ಲಿ ಹಲವು ವರ್ಷಗಳ ಅನುಭವ ಪಡೆದಿರುವ ಇವರು ಮೈಸೂರು ವಿಶ್ವವಿದ್ಯಾನಿಲಯದ ಕನ್ನಡ ಎಂಎ ಹಾಗೂ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದಿಂದ ಪತ್ರಿಕೋದ್ಯಮ ಸ್ನಾತಕೋತ್ತರ ಪದವಿಗಳನ್ನು ಪಡೆದಿರುತ್ತಾರೆ ಶಾಸನ ಪಿತಾಮಹ ಎಂದು ಪ್ರಸಿದ್ಧರಾಗಿದ್ದ ಬೆಂಜಮಿನ್ ಲೂಯಿ ರೈಸ್ ಅವರ ಜೀವನ ಮತ್ತು ಸಾಧನೆಯನ್ನು ಕುರಿತಂತೆ ರಚಿಸಿದ ಮಹಾಪ್ರಬಂಧಕ್ಕೆ ಬೆಂಗಳೂರು ವಿಶ್ವವಿದ್ಯಾನಿಲಯದಿಂದ ಪಿಎಚ್ಡಿ ಪದವಿಯನ್ನು ಇವರು ಪಡೆದಿರುತ್ತಾರೆ ಮತ್ತು ಈ ಸಂಬಂಧವಾಗಿ ಆಕ್ಸ್ಫರ್ಡ್ ಕೇಂಬ್ರಿಡ್ಜ್ ಲಂಡನ್ ಮುಂತಾದ ವಿಶ್ವವಿದ್ಯಾಲಯಗಳಿಗೆ ಭೇಟಿ ನೀಡಿ ಅಪರೂಪದ ದಾಖಲೆಗಳನ್ನು ಸಂಗ್ರಹಿಸಿದ ಹೆಗ್ಗಳಿಕೆ ಇವರದ್ದಾಗಿದೆ ಡಾಕ್ಟರ್ ಶ್ರೀನಿವಾಸ್ ಹಾವನೂರರ ಒಡಗೂಡಿ ಪಾವೆಂ ಆಚಾರ್ಯರ ಸಮಗ್ರ ಬರಹಗಳ ಹಲವು ಸಂಪುಟಗಳನ್ನು ಸಂಪಾದಿಸಿರುವ ಇವರು ಸಂಶೋಧನೆ ಕೃತಿ ಸಂಪಾದನೆ ಪುಸ್ತಕ ವಿಮರ್ಶೆ ಸಚಿತ್ರ ಲೇಖನಗಳ ಬರವಣಿಗೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ ಶ್ರೀಯುತರು ಇಂದು ಭಾರತೀಯ ಶಾಸನಶಾಸ್ತ್ರ ಪಿತಾಮಹ ಜೆಎಫ್ ಫ್ಲೀಟ್ ಎಂಬ ವಿಷಯದ ಕುರಿತಾಗಿ ತಮ್ಮ ಉಪನ್ಯಾಸವನ್ನು ಮಂಡಿಸಲಿದ್ದಾರೆ ವೇದಿಕೆಯನ್ನು ಅವರಿಗೆ ತೆರವುಗೊಳಿಸುತ್ತಾ ಡಾಕ್ಟರ್ ಎಸ್ ಎಲ್ ಶ್ರೀನಿವಾಸ ಮೂರ್ತಿರವರು ತಮ್ಮ ಮುಂದೆ ಪರದೆಯಲ್ಲಿ ನಮಸ್ಕಾರ ಇತಿಹಾಸ ಕರ್ನಾಟಕ ಇತಿಹಾಸ ಅಕಾಡೆಮಿ ಆಯೋಜನೆ ಮಾಡಿರುವ ಇತಿಹಾಸ ನಿರ್ಮಾತೃಗಳು ಸರಣಿಯ ಮೂರನೆಯ ಉಪನ್ಯಾಸವನ್ನು ನೀಡಲಿಕ್ಕೆ ನನಗೆ ತುಂಬ ಸಂತೋಷ ಆಗ್ತಾ ಇದೆ ಜಿ ಎಸ್ ದೀಕ್ಷಿತರು ಸೂರ್ಯನಾಥ ಕಾಮತ್ ರಘುನಾಥ ಭಟ್ ಮುಂತಾದಂತಹ ಹಿರಿಯರು ಸ್ಥಾಪಿಸಿದ ಇತಿಹಾಸ ಅಕಾಡೆಮಿ ಇಂತಹ ಒಂದು ಸಂದಿಗ್ಧ ಸ್ಥಿತಿಯಲ್ಲಿ ಕೂಡ ಕರೋನಾದಂತಹ ಸ್ಥಿತಿಯಲ್ಲಿ ಕೂಡ ತನ್ನ ಚಟುವಟಿಕೆಗಳನ್ನು ಮುಂದುವರಿಸಿಕೊಂಡು ಹೋಗ್ತಾ ಇರೋದು ಬಹಳ ಸಂತೋಷದ ವಿಷಯ ಕರ್ನಾಟಕ ಇತಿಹಾಸ ನಿರ್ಮಾತೃಗಳು ಸರಣಿಯಲ್ಲಿ ಮೂರನೆಯ ಉಪನ್ಯಾಸವಾಗಿ ನಾನಿವತ್ತು ಜೆಎಫ್ ಫ್ಲೀಟರ ಬಗ್ಗೆ ಮಾತಾಡಲಿಕ್ಕೆ ಹೊರಟಿದ್ದೇನೆ ಕಳೆದ ವಾರ ಹಿರಿಯರಾದಂತಹ ಜೆ ಎಂ ನಾಗಯ್ಯ ಅವರು ಬಿ ಎಲ್ ರೈಸರ ಬಗ್ಗೆ ಮಾತಾಡಿದರು ನಾನು ಭಾರತೀಯ ಶಾಸನಶಾಸ್ತ್ರದ ಅಶ್ವಿನಿ ದೇವತೆಗಳು ಅಂತಲೇ ಹೆಸರಾದಂತಹ ರೈಸರ ಜೊತೆಯಲ್ಲಿ ಅಥವಾ ಅದೇ ಕಾಲದಲ್ಲಿ ಕೆಲಸ ಮಾಡಿದಂತಹ ಜಾನ್ ಫೆತ್ಫುಲ್ ಫ್ಲೀಟ್ ಅವರ ಬಗ್ಗೆ ಕೆಲವು ಅಂಶಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಿಕ್ಕೆ ನಾನು ಇಷ್ಟಪಡ್ತೇನೆ ನಂತರ ತಮ್ಮ ಅಭಿಪ್ರಾಯಗಳನ್ನು ಕೂಡ ನಾನು ಕೇಳಿಸ್ಕೊಳ್ಳೋಕ್ಕೆ ಇಷ್ಟಪಡ್ತೇನೆ ನಮ್ಮ ದೇಶಕ್ಕೆ ಬಂದು ಬೇರೆ ಬೇರೆ ಕಾರಣಗಳಿಗೋಸ್ಕರ ಬಂದು ಇಲ್ಲಿ ಅತ್ಯಂತ ಗಣನೀಯವಾದಂತಹ ಸೇವೆಯನ್ನು ಸಲ್ಲಿಸಿರ್ತಕ್ಕಂತಹ ಪಾಶ್ಚಾತ್ಯ ಮಹನೀಯರು ಅನೇಕ ಜನ ಇದ್ದಾರೆ ಅಂಥವರಲ್ಲಿ ನಾವು ಕನ್ನಡಿಗರು ಅದರಲ್ಲೂ ಇತಿಹಾಸ ಪ್ರಿಯರು ಜ್ಞಾಪಿಸ್ಕೋಬಹುದಾದಂತಹ ಹೆಸರುಗಳಲ್ಲಿ ಜಾನ್ ಫೆತ್ಫುಲ್ ಫ್ಲೀಟ್ ಕೂಡ ಒಬ್ಬರು ಶಾಸನ ಕ್ಷೇತ್ರದಲ್ಲಿ ಅವ್ರದ್ದು ಬಹಳ ದೊಡ್ಡ ಹೆಸರು ಅವ್ರನ್ನ ಬೇಕಾದರೆ ನಾವು ಭಾರತೀಯ ಶಾಸನಶಾಸ್ತ್ರದ ಪಿತಾಮಹ ಅಂತ ಕರೆದ್ರೆ ಕೂಡ ತಪ್ಪಿಲ್ಲ ಯಾಕೆ ಅಂದರೆ ಈ ದೇಶದ ಇತಿಹಾಸದ ಮೇಲೆ ವಿಶೇಷವಾದ ಬೆಳಕನ್ನು ಹರಿಸಿ ಅದರ ಶ್ರೀಮಂತಿಕೆಯನ್ನು ಅದರ ಸುದೀರ್ಘತೆಯನ್ನು ಎತ್ತಿ ತೋರಿಸಿದಂತಹ ದೊಡ್ಡ ವಿದ್ವಾಂಸರು ಫ್ಲೀಟ್ ಅವರಿಗೆ ಕೇವಲ ಶಾಸನಶಾಸ್ತ್ರ ಗೊತ್ತಿತ್ತು ಅಂತ ಹೇಳಿ ನಾವು ಅಂದ್ಕೊಂಡ್ರೆ ತಪ್ಪಾಗುತ್ತೆ ಮೂಲತಃ ಅವರೊಬ್ಬ ಅಧಿಕಾರಿ ಅದಲ್ಲದೆ ಅವರಿಗೆ ಭೂಗೋಳಶಾಸ್ತ್ರ ಖಗೋಳಶಾಸ್ತ್ರ ಕಾಲಾನುಪೂರ್ವಿ ಅಂದರೆ ಕ್ರೊನಾಲಜಿ ಇತಿಹಾಸ ಭಾಷಾಶಾಸ್ತ್ರ ಲಿಪಿಶಾಸ್ತ್ರ ಮುಂತಾದಂತಹ ಅನೇಕ ವಿಷಯಗಳಿಗೆ ಸಂಬಂಧಪಟ್ಟ ಹಾಗೆ ಸಮಾನವಾದಂತಹ ಪಾಂಡಿತ್ಯ ಇತ್ತು ಸಂಸ್ಕೃತ ಮತ್ತು ಕನ್ನಡ ಭಾಷೆಯ ಸಾಹಿತ್ಯದಲ್ಲಿ ಅವರದು ಅಪಾರವಾದ ಪರಿಶ್ರಮ ಬೇಕಾದಷ್ಟು ಕೆಲಸವನ್ನು ಅವರು ಸಂಸ್ಕೃತ ಮತ್ತು ಕನ್ನಡ ಎರಡೂ ಭಾಷೆಗಳಲ್ಲಿ ಸೇರಿದ ಹಾಗೆ ಮಾಡಿದ್ದಾರೆ ಅವರು ಒಬ್ಬ ಸಮರ್ಥ ಆಡಳಿತಾಧಿಕಾರಿಯಾಗಿದ್ದ ಹಾಗೇ ಒಬ್ಬ ಯಶಸ್ವಿ ಸಂಶೋಧಕರು ಕೂಡ ಆಗಿದ್ದರು ಅದ್ಭುತವಾದಂತಹ ಕೆಲಸವನ್ನು ಮಾಡಿ ನಮಗೆ ಅದನ್ನು ಬಿಟ್ಟು ಹೋಗಿದ್ದಾರೆ ನಿಜ ಹೇಳಬೇಕು ಅಂತಂದರೆ ಅವರ ಜೊತೆಯಲ್ಲಿ ಕೆಲಸ ಮಾಡಿದಂತಹ ಎಲ್ ಡಿ ಬಾರ್ನೆಟ್ ಅನ್ನೋಂಥವರು ಫ್ಲೀಟರು ತೀರಿ ಹೋದಾಗ ಹೇಳಿದಂತಹ ಮಾತನ್ನು ನಾವು ಜ್ಞಾಪಿಸ್ಕೋಬೇಕು ಭಾರತೀಯ ಕಾಲಾನುಪೂರ್ವಿ ಅಂದರೆ ಕ್ರೊನಾಲಜಿ ಮತ್ತು ಶಾಸನಶಾಸ್ತ್ರ ಇವತ್ತು ಇಷ್ಟು ದೃಢವಾದ ವೈಜ್ಞಾನಿಕ ತಳಹದಿ ಮೇಲೆ ನಿಂತಿದೆ ಅಂದರೆ ಅದಕ್ಕೆ ಕಾರಣ
ಫ್ಲೀಟ್ ಅಂತ ಹೇಳಿ ಎಲ್ ಡಿ ಬಾರ್ನೆಟ್ ಹೇಳೋರು. ಅವ್ರ ಜೊತೆಗೆ ಇಂಡಿಯನ್ ಆಂಟಿಕ್ವೇರಿಯನ್ನು ಸಹ ಸಂಪಾದನೆಯನ್ನು ಮಾಡಿದಂತಹ ರಿಚರ್ಡ್ ಟೆಂಪಲ್ ಹೇಳಿದ್ರು, ಪ್ರಾಚೀನ ಮತ್ತು ಮಧ್ಯಕಾಲೀನ ಭಾರತೀಯ ಚರಿತ್ರೆಯನ್ನು ಕುರಿತಾದಂತಹ ನಮ್ಮ ಸದ್ಯದ ಜ್ಞಾನ ಏನಿದೆ ಅದರ ಮುಖ್ಯ ಪ್ರವರ್ತಕರು ಫ್ಲೀಟು ಅಂತ ಹೇಳಿ. ಅಂದರೆ ತಮ್ಮ ಕಾಲದ ವಿದ್ವಾಂಸರಿಂದ ಮಾತ್ರ ಅಲ್ಲ, ಆನಂತರದ ಎಲ್ಲ ವಿದ್ವಾಂಸರುಗಳಿಂದ ಮನ್ನಣೆಯನ್ನು ಗೌರವವನ್ನು ಪಡೆದಂತಹ ಫ್ಲೀಟ್ ಈ ಹೊತ್ತು ನಾವು ಅವ್ರನ್ನ ನೆನೆಸ್ಕೋತಾ ಇದ್ದೀವಿ. ಅವರ ಕೆಲವು ವಿಷಯಗಳನ್ನು ನಾವಿಲ್ಲಿ ಚರ್ಚೆ ಮಾಡ್ತಿದ್ದೀವಿ. ಮೊದಲಿಗೆ ಅವರ ಜೀವನದ ವಿಷಯವನ್ನು ಸ್ವಲ್ಪ ಮಟ್ಟಿಗೆ ನೋಡ್ಬೋದು. ಇವರು 1847 ಇಸವಿಯಲ್ಲಿ ಇಂಗ್ಲೆಂಡಿನ ಚಿಸ್ವಿಕ್ ಅನ್ನುವಂತಹ ಸ್ಥಳದಲ್ಲಿ ಹುಟ್ಟಿದವರು. ಇವರ ತಂದೆ ಜಾನ್ ಜಾರ್ಜ್ ಫ್ಲೀಟ್ ಅಂತ ಹೇಳಿ, ತಾಯಿ ಎಸ್ತರ್ ಫೇತ್ಫುಲ್ ಅಂತ ಹೇಳಿ. ಇವರು ಮೊದಲಿಗೆ ಓದಿದ್ದು ಮರ್ಚೆಂಟ್ ಟೇಲರ್ಸ್ ಸ್ಕೂಲ್ ಅನ್ನುವಂತಹ ಸ್ಥಳದಲ್ಲಿ. ಈ ಮರ್ಚೆಂಟ್ ಟೇಲರ್ ಸ್ಕೂಲ್ ಬಹಳ ಪ್ರಸಿದ್ಧವಾದಂಥ ಸ್ಕೂಲ್, ಇವತ್ತಿಗೂ ಕೂಡ ಈ ಸ್ಕೂಲ್ ಅಸ್ತಿತ್ವದಲ್ಲಿದೆ. ಸಾಧಾರಣ 15-16 ಶತಮಾನದಲ್ಲಿ ಆರಂಭವಾದಂತಹ ಸ್ಕೂಲ್ ಇದು. ಭಾರತದ ಮೊತ್ತ ಮೊದಲ ಈಸ್ಟ್ ಇಂಡಿಯಾ ಕಂಪನಿಯ ಮೊದಲನೆಯ ಗವರ್ನರ್ ಆದಂತಹ ರಾಬರ್ಟ್ ಕ್ಲೈವ್ ಈ ಸ್ಕೂಲ್ನಲ್ಲಿ ಓದ್ದಂತಹ. ಅದಾದ ನಂತರ ಅವರು ಲಂಡನ್ ವಿಶ್ವವಿದ್ಯಾಲಯದಲ್ಲಿ ವಿಶೇಷವಾಗಿ ವಿದ್ಯಾಭ್ಯಾಸವನ್ನು ಮಾಡಿದ್ರು. ಬೇರೆ ಬೇರೆ ಸಂಗತಿಗಳನ್ನು ಕಲ್ತ್ಕೊಳ್ಳೋದರ ಜೊತೆ ಜೊತೆಗೆ ಅವರು ಲಂಡನ್ ಸ್ಕೂಲಲ್ಲಿ, ಆವಾಗ ಅದನ್ನು ಲಂಡನ್ ಕಾಲೇಜ್ ಅಂತ, ಯೂನಿವರ್ಸಿಟಿ ಕಾಲೇಜ್ ಅಂತ ಹೇಳಿ ಕರೀತಾ ಇದ್ರು, ಯೂನಿವರ್ಸಿಟಿ ಕಾಲೇಜಲ್ಲಿ ಥಿಯೋಡೋರ್ ಗೋಲ್ಡ್ಸ್ಟಕರ್ ಅನ್ನುವಂತಹ ಒಬ್ಬ ಜರ್ಮನ್ ವಿದ್ವಾಂಸರಿಂದ ಸಂಸ್ಕೃತವನ್ನು ಕಲ್ತಿದ್ರು. ಹಾಗೆ ಭಾರತಕ್ಕೆ ಬರೋಷ್ಟೊತ್ತಿಗಾಗಲೇ ಅವರು ಸಂಸ್ಕೃತವನ್ನು ಕಲ್ತಿದ್ರು. ಆಮೇಲೆ ಅವರು 1865 ICS ಪರೀಕ್ಷೆಯಲ್ಲಿ ಉತ್ತೀರ್ಣರಾದರು. ICS ಪರೀಕ್ಷೆಯನ್ನು ಪಾಸ್ ಮಾಡಿದ್ರು. ICS ಅನ್ನುವಂಥದ್ದು ಈಗಿನ IAS ಅಂತ ನಾವೇನು ಹೇಳ್ತೀವಿ, ಈ IAS ಸಮಾನವಾದಂತಹ ಒಂದು ಪರೀಕ್ಷೆ. 1867 December 6 ಅವರು ಭಾರತಕ್ಕೆ ಕಂದಾಯ ಇಲಾಖೆಯಲ್ಲಿ ಅಸಿಸ್ಟೆಂಟ್ ಕಲೆಕ್ಟರಾಗಿ ಬಂದರು. ಅವರನ್ನು ಮುಂಬೈ ಕರ್ನಾಟಕ ಪ್ರಾಂತ್ಯದಲ್ಲಿ ಅಸಿಸ್ಟೆಂಟ್ ಕಲೆಕ್ಟರಾಗಿ ಅವರನ್ನು ನೇಮಿಸಲಾಯಿತು. 1867 to 1872 ಅಂದರೆ 5 ಅವರು ಅಸಿಸ್ಟೆಂಟ್ ಕಲೆಕ್ಟ್ ಆಗಿದ್ದರು. 1872 to 1875 ಅಸಿಸ್ಟೆಂಟ್ ಪೊಲಿಟಿಕಲ್ ಏಜೆಂಟ್ ಕೊಲ್ಲಾಪುರ ಮತ್ತು ಸದರ್ನ್ ಮರಾಠ ಅಂತಂದರೆ ಈಗ ನಾವು ಯಾವುದನ್ನು ಬೆಳಗಾವಿ, ಧಾರವಾಡ ಮುಂತಾದಂಥ ಪ್ರದೇಶಗಳು ಏನಿದೆ ಕರ್ನಾಟಕದ ಈ ಪ್ರಾಂತ್ಯಗಳು, ಇದನ್ನು ಸದರ್ನ್ ಮರಾಠ ಕಂಟ್ರಿ ಅಂತ ಕರಿತಾ ಇದ್ರು ಅವಾಗೆ. ಆ ಕೊಲ್ಲಾಪುರ ಮತ್ತು ಸದರ್ನ್ ಮರಾಠ ಕಂಟ್ರಿಗೆ ಅಸಿಸ್ಟೆಂಟ್ ಪೊಲಿಟಿಕಲ್ ಏಜೆಂಟ್ ಆಗಿ ಇವರನ್ನು ಅಪಾಯಿಂಟ್ ಮಾಡಲಾಯಿತು. ಆ ವೇಳೆಗಾಗಲೇ ಇವರು ಶಾಸನದ ಬಗ್ಗೆ ಆಸಕ್ತಿಯನ್ನು ಹೊಂದಿದ್ದರು. ಅದರ ವಿವರಗಳನ್ನು ನಾವು ಮುಂದೆ ನೋಡ್ತೀವಿ. 1875 to 1883 ಅಂತಂದರೆ 8 ಕಾಲ ಅವರು ಭಾರತ ಸರ್ಕಾರದ ಶಾಸನ ಅಧಿಕೃತರಾದಂತಹ ಶಾಸನಶಾಸ್ತ್ರಜ್ಞ ಆಗಿದ್ದರು. 1883 to 1886 ಅವರು ಜೂನಿಯರ್ ಕಲೆಕ್ಟರ್ ಮ್ಯಾಜಿಸ್ಟ್ರೇಟ್ ಆಗಿ ಸೊಲ್ಲಾಪುರಕ್ಕೆ ಹೋದರು. ಸೊಲ್ಲಾಪುರದ ಪೊಲಿಟಿಕಲ್ ಏಜೆಂಟು ಆಗಿದ್ದರು, ಜೊತೆಗೆ ಜೂನಿಯರ್ ಕಲೆಕ್ಟರ್ ಆಗಿದ್ದರು ಮತ್ತು ಮ್ಯಾಜಿಸ್ಟ್ರೇಟ್ ಆಗಿದ್ದರು. ಆಮೇಲೆ 1886 to 1889 ಸೀನಿಯರ್ ಕಲೆಕ್ಟರ್ ಆಗಿದ್ದರು. 1890 to 1891 ದಕ್ಷಿಣ ಮತ್ತು ಕೇಂದ್ರ ವಿಭಾಗದ ಕಮಿಷನರ್ ಆಗಿ ಕೆಲಸವನ್ನು ಮಾಡಿದ್ರು. 1893 to 1897 ಅವರು ಕಸ್ಟಮ್ಸ್ ಕಮಿಷನರ್ ಆಗಿ ಕೆಲಸ ಮಾಡಿ 30 ತಮ್ಮ ಸರ್ಕಾರಿ ಸೇವೆಯನ್ನು ಮುಗಿಸಿ 1897 ನಿವೃತ್ತರಾದರು. ಅದಾದ ಮೇಲೆ ಅವರು ತಮ್ಮ ದೇಶಕ್ಕೆ ಮತ್ತೆ ವಾಪಸ್ ಹೋದರು. ಆ ಜನ್ಮ ಬ್ರಹ್ಮಚಾರಿಯಾಗಿದ್ದಂತಹ ಫ್ಲೀಟ್ ತಮ್ಮ ಇಡೀ ತಮ್ಮ ಜೀವನದ ಶಕ್ತಿ ಸಾಮರ್ಥ್ಯಗಳಷ್ಟನ್ನು ಭಾರತದಲ್ಲಿ ಭಾರತೀಯ ಸಂಸ್ಕೃತಿಯನ್ನು, ಭಾರತೀಯ ಇತಿಹಾಸವನ್ನು ಅಧ್ಯಯನ ಮಾಡಲಿಕ್ಕೆ ಕಳೆದರು. ಫ್ಲೀಟ್ ಭಾರತಕ್ಕೆ ಬಂದಾಗ ಇಲ್ಲಿಯ ಪರಿಸ್ಥಿತಿ ಏನಿತ್ತು? ವಿಶೇಷವಾಗಿ ನಾವು ಇವತ್ತು ಶಾಸನಶಾಸ್ತ್ರ ಮತ್ತು ಇಂಡಾಲಜಿಗಳಿಗೆ ಸಂಬಂಧಪಟ್ಟ ಹಾಗೆ ಮಾತಾಡೋದಾದರೆ, ಅವರ ಕಂದಾಯ ಇಲಾಖೆಯಲ್ಲಿ ಅವರು ಏನು ಕೆಲಸ ಮಾಡಿದ್ರು ಇತ್ಯಾದಿಯಾದಂತಹ ವಿಷಯಗಳನ್ನು ಹೆಚ್ಚು ಚರ್ಚೆ ಮಾಡ್ತಾ ಇಲ್ಲ. ಇತಿಹಾಸಕ್ಕೆ ಸಂಬಂಧಪಟ್ಟ ಹಾಗೆ ಅವರು ಏನು ಕೆಲಸವನ್ನು ಮಾಡಿದ್ರು ಅನ್ನೋದನ್ನು ನಾವು ಯೋಚನೆ ಮಾಡೋದಾದರೆ, ಫ್ಲೀಟರು ಭಾರತಕ್ಕೆ ಬರುವ ವೇಳೆಗೆ ಇಲ್ಲಿ ಪರಿಸ್ಥಿತಿ ಏನಿತ್ತು, ಯಾವ ತರಹದ ಸಂದರ್ಭ ಅವರಿಗಿತ್ತು ಅನ್ನೋದನ್ನು ಯೋಚನೆ ಮಾಡಬೇಕು. ಇಲ್ಲಿಗೆ ಅವರು 1867 ಬಂದಾಗ ಅವರಿಗೆ ಯಾವ ತರಹದ ಒಂದು ಪೂರ್ವ ಸಿದ್ಧತೆ ಅಥವಾ ಒಂದು ಪೂರ್ವ ರಂಗ ಹೇಗಿತ್ತು ಅನ್ನೋದಾದರೆ, ಫ್ಲೀಟರ್ಗೆ ಒಬ್ಬ ಆದರ್ಶ, ಒಬ್ಬ ಗುರು ಅಂತ ನಾವು ಹೇಳ್ಬೋದಾದಂಥವ್ರು ವಾಲ್ಟರ್ ಎಲಿಯಟ್.
ವಾಲ್ಟರ್ ಎಲಿಯಟ್ 1803 ಹುಟ್ಟಿದಂತಹ ಮನುಷ್ಯ, ಸ್ಕಾಟ್ಲೆಂಡಲ್ಲಿ ಹುಟ್ಟಿದವರು. 1821 ಭಾರತಕ್ಕೆ ಬಂದರು, ಸೇಲಂ ಮುಂತಾದಂತಹ ಜಿಲ್ಲೆಗಳಲ್ಲಿ ಕೆಲಸ ಮಾಡಿದ್ರು. ವಿಶೇಷ ಅಂದರೆ 1824 ಕಿತ್ತೂರು ಚೆನ್ನಮ್ಮನ ವಿರುದ್ಧ ಬ್ರಿಟಿಷರು ಏನು ಹೋರಾಟ ಮಾಡಿದ್ರಲ್ಲ, ಆ ಹೋರಾಟದ ಸಂದರ್ಭದಲ್ಲಿ ವಾಲ್ಟರ್ ಎಲಿಯಟ್ ಬ್ರಿಟಿಷರ ಪರವಾಗಿ ಹೋರಾಟ ಮಾಡಿ ಕಿತ್ತೂರಿನ ಯುದ್ಧದಲ್ಲಿ ಸೆರೆಯಾಳಾಗಿ ಕಿತ್ತೂರು ಚೆನ್ನಮ್ಮನ ಕೈಗೆ ಸಿಕ್ಕಾಕೊಂಡ್ಬಿಟ್ಟಿದ್ರು. 1826 ಅವರು, ಅದಕ್ಕೆ ಮುಂಚೆ 1824 ಸೆರೆಯಾಳಾಗಿದ್ದರು, ಆಮೇಲೆ ಸ್ವಲ್ಪ ವರ್ಷ ಆದಮೇಲೆ ಬಿಡುಗಡೆ ಆಯಿತು. 1826 ಇಸ್ವಿಯಲ್ಲಿ ಧಾರವಾಡದಂತಹ ಒಂದು ಸಂಪೂರ್ಣ ಕನ್ನಡ ಪ್ರದೇಶದಲ್ಲಿ ಬ್ರಿಟಿಷ್ ಸರ್ಕಾರ ಮರಾಠಿ ಶಾಲೆಯನ್ನು ಆರಂಭ ಮಾಡಿತು. ಯಾಕೆಂತಂದರೆ ಆವಾಗಲೇ ಹೇಳಿದಾಗ ಇದನ್ನು ಸದರ್ನ್ ಮರಾಠ ಕಂಟ್ರಿ ಅಂತ ಕರಿತಿದ್ರು. ಹಾಗಾಗಿ ಅವರು ಅಲ್ಲಿ ಮರಾಠ ಶಾಲೆ ಒಂದನ್ನು ಸರ್ಕಾರ ಆರಂಭ ಮಾಡಿತು. ಆವಾಗ ಅಲ್ಲಿ ಕೆಲಸ ಮಾಡ್ತಾ ಇದ್ದಂತಹ ಎಲಿಯಟ್, ಇದು ತಪ್ಪು, ಇಲ್ಲಿ ಜನರ ಭಾಷೆ ಕನ್ನಡ, ಆ ಮಾತೃಭಾಷೆಯಲ್ಲೇ ಶಿಕ್ಷಣ ಕೊಡಬೇಕು ಅಂತ ಹೇಳಿ ಅವರು ಅಸಿಸ್ಟೆಂಟ್ ಟು ದಿ ಕಲೆಕ್ಟರ್ ಆಗಿದ್ದರು. ಆವಾಗ ಡೆಸಿಗ್ನೇಷನಲ್ಲಿ ಅವರು ರಿಪೋರ್ಟನ್ನು ಬರೆದರು. ರಿಪೋರ್ಟ್ ಬರೆದಾಗ ಮಹಾರಾಷ್ಟ್ರ ಸರ್ಕಾರ ಅಥವಾ ಆಗಿನ ಮುಂಬೈ ಸರ್ಕಾರ ಅದನ್ನು ಕೇಳಲಿಲ್ಲ. ಅದಕ್ಕೆ ಇವರೇನು ಮಾಡಿದ್ರು ಅಂದರೆ ತಾವೇ ಒಂದು ಕನ್ನಡ ಶಾಲೆಯನ್ನು ತೆಗೆದ್ರು. 1831 ಸರ್ಕಾರ ಗ್ರ್ಯಾಂಟ್ ಕೊಡಲಿಲ್ಲ, ನೀವು ಕೊಡದಿದ್ರೆ ಪರವಾಗಿಲ್ಲ ಅಂತ ಹೇಳಿ 1831-33 ಮೂರು ವರ್ಷ ತಮ್ಮ ಸಂಬಳದಿಂದ ಅಲ್ಲಿಯ ಜನಗಳಿಗೆ ಅಥವಾ ಅಲ್ಲಿಯ ಅಧ್ಯಾಪಕರಿಗೆ ಸಂಬಳವನ್ನು ಕೊಟ್ಟು ಅಲ್ಲಿಯ ಶಾಲೆಗಳನ್ನು ನಡೆಸಿದ್ರು, ಪಠ್ಯಪುಸ್ತಕಗಳನ್ನು ಸಿದ್ಧ ಮಾಡಿಸಿದ್ರು. ಹಾಗಾಗಿ ಈ ಪ್ರಯತ್ನ ಏನು ಮಾಡಿದ್ರು, ಎಲಿಯಟ್ ಈ ಪ್ರಯತ್ನವನ್ನು ಏನು ಮಾಡಿದ್ರು, ಇದರಿಂದ 1835 ಮುಂಬೈ ಸರ್ಕಾರಕ್ಕೆ ಗೊತ್ತಾಯಿತು, ಹೌದು ಎಲಿಯಟ್ ಹೇಳ್ತಾ ಇರೋದು ಕರೆಕ್ಟು, ಈ ಪ್ರದೇಶದಲ್ಲಿ ನಾವು ತೆಗಿಬೇಕಾಗಿರೋದು ಕನ್ನಡ ಶಾಲೆಯೇ ಹೊರತು ಅಥವಾ ಆಡಳಿತ ನಡೆಸಬೇಕಾಗಿರೋದು ಕನ್ನಡದಲ್ಲೇ ಹೊರತು ನಾವು ಮರಾಠಿಯಲ್ಲಿ ಅಲ್ಲ ಅಂತ ಹೇಳಿ 1835 ಮುಂಬೈ ಸರ್ಕಾರ ಒಂದು ಅತ್ಯಂತ ಪ್ರಮುಖವಾದಂತಹ ಆದೇಶವನ್ನು ಹೊರಡಿಸ್ತು. ಏನು ಅಂತಂದರೆ, ಈ ಪ್ರದೇಶದಲ್ಲಿ ಆಡಳಿತದ ಎಲ್ಲ ದಾಖಲೆಗಳು ಕನ್ನಡದಲ್ಲಿರಬೇಕು ಅಂತ ಹೇಳಿ. ಸೊ ಇದಕ್ಕೆ ಕಾರಣಕರ್ತ ಆದಂತಹ ವಾಲ್ಟರ್ ಎಲಿಯಟ್. ಎಲಿಯಟ್ ಕೇವಲ ಇಷ್ಟು ಮಾತ್ರ ಮಾಡಲಿಲ್ಲ, ಇಡೀ ಉತ್ತರ ಕರ್ನಾಟಕದಾದ್ಯಂತ ಚದುರಿ ಹೋಗಿದ್ದಂತಹ ಶಿಲಾಶಾಸನಗಳನ್ನು ನೋಡಿದಂತಹ ಎಲಿಯಟ್ ಅವುಗಳ ಬಗ್ಗೆ ಆಸಕ್ತಿಯನ್ನು ಹೊಂದಿ ಅದನ್ನು ಅಧ್ಯಯನ ಮಾಡಿದ್ರು. 595 ಶಾಸನಗಳ ವಿವರಗಳನ್ನು ಒಟ್ಟುಗೂಡಿಸಿ ಹಿಂದೂ ಇನ್ಸ್ಕ್ರಿಪ್ಷನ್ಸ್ ಅನ್ನುವಂಥ ಒಂದು ಕೃತಿಯನ್ನೇ ಸಿದ್ಧ ಮಾಡಿದ್ರು. ಇದಕ್ಕೆ ಅವರು ಸಹಾಯವನ್ನು ತಗೊಂಡಿದ್ದು ಮುಂಡರಗಿ ಭೀಮರಾಯ ಅಂತ ಹೇಳಿ ಯಾರನ್ನ ನಾವು ನಮ್ಮ ಸ್ವಾತಂತ್ರ್ಯ ಹೋರಾಟದಲ್ಲಿ ಹೆಸರಿಸ್ತೀವಲ್ಲ, ಆ ಮುಂಡರಗಿ ಭೀಮರಾಯನ ತಂದೆ ಮುಂಡರಗಿ ರಂಗರಾಯ ಅಂತ ಹೇಳಿದ್ದ. ಆ ಮುಂಡರಗಿ ರಂಗರಾಯ ಎಲಿಯಟರ ಆಫೀಸ್ನಲ್ಲಿ ಕೆಲಸ ಮಾಡ್ತಿದ್ದ. ಆತನ ಸಹಾಯದಿಂದ ಇವರು ಶಾಸನಗಳನ್ನು ಓದುವ ಸಂಗ್ರಹಿಸುವ ಕೆಲಸವನ್ನು ಮಾಡಿ 595 ಶಾಸನಗಳ ವಿವರಗಳನ್ನು ಒಟ್ಟುಗೂಡಿಸಿ ಹಿಂದೂ ಇನ್ಸ್ಕ್ರಿಪ್ಷನ್ ಅನ್ನುವಂಥ ಒಂದು ಕೃತಿಯನ್ನು ಸಿದ್ಧ ಮಾಡಿದ್ರು. ಕೃತಿ ಅಂತಂದರೆ ನಾವೆಲ್ಲ ಅಂದ್ಕೊಂಡಾಗೆ 500 ಕಾಪಿ 1000 ಕಾಪಿ ಇಲ್ಲ, ಆಗ ಸಿದ್ಧ ಆಗಿದ್ದು ಕೇವಲ 5 ಕಾಪಿ ಅಷ್ಟೇ, ಅದು ಕೈಬರಹದ ಪ್ರತಿ. ಅಂದರೆ ನಾನು ಯಾಕೆ ವಾಲ್ಟರ್ ಎಲಿಯಟನ್ನು ಇಲ್ಲಿ ಪ್ರಸ್ತಾಪನೆ ಮಾಡ್ತಾ ಇದ್ದೀನಿ ಅಂತಂದರೆ, ಫ್ಲೀಟರು 1867 ಭಾರತಕ್ಕೆ ಬರೋ ಅಷ್ಟೊತ್ತಿಗೆ, ಶಾಸನಾಧ್ಯಯನವನ್ನು ಕಾಲಿಡೋ ಅಷ್ಟೊತ್ತಿಗೆ ಒಂದು ಸಿದ್ಧ ಮಾದರಿ ಅಥವಾ ಒಂದು ಪ್ರೋಟೋಟೈಪ್ ಅಂತ ನಾವೇನು ಹೇಳ್ತೀವಿ ಅದು ಸಿದ್ಧವಾಗಿತ್ತು. ಅದರ ಜೊತೆಗೆ ಫ್ಲೀಟರಿಗೆ ವೆಂಕಟರಂಗೋಕಟ್ಟಿ, ಗಂಗಾಧರ ಮಡಿವಾಳೇಶ್ವರ ತುರುಮರಿ, ಶಾಂತವೀರ ರಾಜದೇವ ಕಿತ್ತೂರ ಮುಂತಾದ ಭಾರತೀಯ ವಿದ್ವಾಂಸರುಗಳ ಪರಿಚಯ ಆಯಿತು. ಅವ್ರಗಳಿಗೂ ಎಲ್ಲ ಇತಿಹಾಸದಲ್ಲಿ ಆಸಕ್ತಿ ಇತ್ತು, ಯಾಕೆಂದರೆ ಎಲಿಯಟರು ಶುರು ಮಾಡಿದಂತಹ ಕೆಲಸದ ಪ್ರಭಾವ ಭಾರತೀಯ ವಿದ್ವಾಂಸರುಗಳ ಬಗ್ಗೆ ಮೇಲೆ ಕೂಡ ಕಾಣಿಸೋಕ್ಕೆ ಶುರುವಾಗಿತ್ತು. ಹಾಗಾಗಿ ಇವರೆಲ್ಲ ಫ್ಲೀಟರಿಗೆ ಸಹಾಯವನ್ನು ಆರಂಭ ಕಾಲದಲ್ಲಿ ಮಾಡೋಕ್ಕೆ ಶುರು ಮಾಡಿದರು. ಅದರ ಜೊತೆಗೆ ಗ್ರಿಗ್ ಅನ್ನುವಂತಹ ಒಬ್ಬ ಆಂಗ್ಲ ಅಧಿಕಾರಿ ಇದ್ದ, ಆತ ಶಾಸನಗಳನ್ನು ಕಾಪಿ ಮಾಡಲಿಕ್ಕೆ ಅಂತಂದರೆ ಸ್ಟಾಂಪೇಜ್ ತೆಗಿಲಿಕ್ಕೆ, ಫೋಟೋ ತೆಗಿಲಿಕ್ಕೆ ಇತ್ಯಾದಿಗಳಿಗೆ ಸಹಾಯ ಮಾಡ್ತಾ ಇದ್ದ. ಹೀಗೆ ಮೊದಲಿಗೆ ಫ್ಲೀಟರು ಕೆಲಸವನ್ನು ಆರಂಭ ಮಾಡುವ ಕಾಲಕ್ಕೆ ಅವರು ಮಾಡಿದ್ದು ಸಂಗ್ರಹವಾಗಿದ್ದಂತಹ ಶಾಸನಗಳನ್ನು ಮರುಸಂಪಾದನೆ ಮಾಡೋದು. ಅಂತಂದರೆ ಎಲಿಯಟ್ ಅನೇಕ ಶಾಸನಗಳನ್ನು ಕಾಪಿ ತೆಗೆಸಿಟ್ಟಿದ್ರು, ಅದರ ಸ್ಟಡಿ ಆಗಿರಲಿಲ್ಲ, ಅದನ್ನು ಸಂಪಾದನೆ ಮಾಡುವಂಥ ಕೆಲಸವನ್ನು, ಮತ್ತು ಅವುಗಳನ್ನು ಆಧರಿಸಿ ಇತಿಹಾಸದ ರಚನೆಯನ್ನು ಮಾಡುವಂತಹ ಕೆಲಸವನ್ನು ಫ್ಲೀಟರು ಆರಂಭದಲ್ಲಿ ಶುರು ಮಾಡಿದರು. ಸೊ ಫ್ಲೀಟರ ಶಾಸನಾಧ್ಯಯನದ ಮೊದಲ ಹಂತಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದು ಎಲಿಯಟರು ಶುರು ಮಾಡಿದಂತಹ ಕೆಲಸ.
ಅಷ್ಟೇ ಅಲ್ಲದೆ ಅವರು ಹೊಸ ಶಾಸನಗಳನ್ನು ಕೂಡ ಪತ್ತೆ ಮಾಡಲಿಕ್ಕೆ ಹೊರಟಿದ್ದರು. ಭಾರತಕ್ಕೆ ಬಂದ ಒಂದೆರಡು ವರ್ಷದಲ್ಲಿ, ಅಂದರೆ 1870 ಅವರು ಬೆಳಗಾವಿ ಜಿಲ್ಲೆಯಲ್ಲಿ ತಮಗೆ ಸಿಕ್ಕಂತಹ ಸಂಸ್ಕೃತ ಮತ್ತು ಕನ್ನಡ ಶಾಸನಗಳ ಬಗ್ಗೆ ರಾಯಲ್ ಏಷ್ಯಾಟಿಕ್ ಸೊಸೈಟಿಯ ಬಾಂಬೆ ಬ್ರಾಂಚ್ನ ಪತ್ರಿಕೆ, ಅಂದರೆ ಬಾಂಬೆ ಬ್ರಾಂಚ್ ಆಫ್ ರಾಯಲ್ ಏಷ್ಯಾಟಿಕ್ ಸೊಸೈಟಿಯ ಜರ್ನಲ್ ಏನಿದೆ ಅದರಲ್ಲಿ ಎರಡು ಲೇಖನಗಳನ್ನು ಬರೆದರು. ಅವರ ಬರವಣಿಗೆಗಳನ್ನು ನಾವು ಬಾಂಬೆ ಜರ್ನಲ್ ಆಫ್ ಬಾಂಬೆ ಬ್ರಾಂಚ್ ಆಫ್ ರಾಯಲ್ ಏಷ್ಯಾಟಿಕ್ ಸೊಸೈಟಿಯಲ್ಲಿ ಆರಂಭದ ಬರವಣಿಗೆಗಳನ್ನು ನೋಡಬಹುದು. ಆದರೆ ಫ್ಲೀಟ್ ಬರಬೇಕು ಅಂತ ಕಾಯ್ತಾ ಇದ್ರೇನೋ ಅನ್ನುವ ಹಾಗೆ ಜೇಮ್ಸ್ ಬರ್ಗೇಸ್ ಕೂಡ ಕಾಯ್ತಾ ಇದ್ದ ಇನ್ನೊಂದು ಹೊಸ ಕೆಲಸಕ್ಕೆ. ಅದು ಏನು ಅಂತಂದರೆ ಇಂಡಿಯನ್ ಆ್ಯಂಟಿಕ್ವೈರಿ ಅನ್ನುವಂಥ ಪತ್ರಿಕೆಯನ್ನು ಶುರು ಮಾಡೋದು. 1872 ಇಸವಿಯಲ್ಲಿ ಜೇಮ್ಸ್ ಬರ್ಗೇಸ್ ಈ ಇಂಡಿಯನ್ ಆ್ಯಂಟಿಕ್ವೈರಿ ಅನ್ನುವಂಥ ಸಂಶೋಧನಾ ಪತ್ರಿಕೆಯನ್ನು ಆರಂಭ ಮಾಡಿದೆ. ಇದೇನು ಸರ್ಕಾರಿ ಪ್ರಕಟಣೆ ಆಗಿರಲಿಲ್ಲ, ಇದೊಂದು ಖಾಸಗಿ ಪ್ರಕಟಣೆ ಆಗಿತ್ತು. ನೀವು 1872 ಇಂಡಿಯನ್ ಆ್ಯಂಟಿಕ್ವೈರಿಯ ಮೊದಲನೇ ಸಂಪುಟವನ್ನು ತೆಗೆದು ನೋಡಿದ್ರೆ ಆನ್ ಕ್ಲೀನಿಂಗ್ ಆಫ್ ಶಾಸನಾಸ್ ಅನ್ನುವಂತಹ ಒಂದು ಲೇಖನವನ್ನು ನೀವು ನೋಡ್ಬೋದು. ಆ ಇಂಡಿಯನ್ ಆ್ಯಂಟಿಕ್ವೈರಿಯ ಮೊದಲನೇ ಸಂಚಿಕೆಯಿಂದಲೇ ಫ್ಲೀಟ್ರು ತಮಗೆ ಸಿಕ್ಕಂತಹ ಹಳೆಗನ್ನಡ ಮತ್ತು ಸಂಸ್ಕೃತದ ಶಾಸನಗಳನ್ನು ಪ್ರಕಟ ಮಾಡೋಕ್ಕೆ ಶುರು ಮಾಡಿದರು. ಮುಂದೆ ಇಂಡಿಯನ್ ಆ್ಯಂಟಿಕ್ವೈರಿಯ ಪ್ರಕಾಶಕನಾಗಿದ್ದಂತಹ ಬರ್ಗೇಸ್ಗೆ ಬೇರೆ ಯಾವುದೋ ಒಂದು ಜವಾಬ್ದಾರಿ ಬಂತು. ಅಂತಂದರೆ ಅವನು ಈ ಜವಾಬ್ದಾರಿಯನ್ನು ಮುಂದುವರಿಸ್ಕೊಂಡು ಇಂಡಿಯನ್ ಆ್ಯಂಟಿಕ್ವೈರಿಯ ಕೆಲಸವನ್ನು ಮುಂದುವರಿಸ್ಕೊಂಡು ಆ ಹೊಸ ಜವಾಬ್ದಾರಿಯನ್ನು ತಗೊಳ್ಳುವಂಥ ಸ್ಥಿತಿಯಲ್ಲಿರಲಿಲ್ಲ. ಅದಕ್ಕೆ ಯಾರಾದರೂ ಒಬ್ಬ ದಕ್ಷ ಸಂಪಾದಕ ಬೇಕಿತ್ತು. ಆವಾಗ ಫ್ಲೀಟ್ ಆರ್ ಸಿ ಟೆಂಪಲ್, ನಾನು ಆವಾಗಲೇ ಪ್ರಸ್ತಾಪ ಮಾಡಿದೆ, ಆರ್ ಸಿ ಟೆಂಪಲ್ನ ಜೊತೆಗೂಡಿ 7 ಅಂತಂದರೆ 1885-1891 ಅಂದರೆ 1914-1920 ಇಂಡಿಯನ್ ಆ್ಯಂಟಿಕ್ವೈರಿಯನ್ನು ಅವರು ಎಡಿಟ್ ಮಾಡಿದರು. ಕೇವಲ ಎಡಿಟ್ ಮಾಡಿದ್ರು ಅಂತಂದರೆ ಬಂದ ಲೇಖನಗಳನ್ನು ತಪ್ಪು ನೆಪುಗಳನ್ನು ರಿಪೇರಿ ಮಾಡೋದು ಮಾತ್ರ ಅಲ್ಲ, ಅದರ ಹಣಕಾಸಿನ ವ್ಯವಸ್ಥೆಯನ್ನೂ ಸೇರಿದ ಹಾಗೆ ಎಲ್ಲವನ್ನೂ ಜವಾಬ್ದಾರಿಯನ್ನು ತಗೊಂಡು ಇವರದನ್ನು ಮುಂದುವರಿಸಿದ್ರು. ತಮ್ಮ ಸಂಪಾದಕತ್ವದ ಅವಧಿಯಲ್ಲಿ ಅವರೊಂದು ಪ್ರಕಟಣೆಯನ್ನು ಹೊರಡಿಸಿದ್ರು ಅಂತ ಹೇಳಿ ಗೊತ್ತಾಗತ್ತೆ. ಏನು ಅಂತಂದರೆ, ಯಾರದ್ದೇ ಬಳಿಯಲ್ಲಿ 12ನೇ ಶತಮಾನಕ್ಕಿಂತ ಮುಂಚಿನ ತಾಮ್ರ ಶಾಸನಗಳೇನಾದರೂ ಇದ್ದರೆ ನೋಡಿ, ಅವರ ಲೆಕ್ಕಾಚಾರದ ಪ್ರಕಾರ ಪ್ರಾಚೀನ ಶಾಸನಗಳು ಅಂದರೆ 12ನೇ ಶತಮಾನ ಮತ್ತು ಅದಕ್ಕಿಂತ ಹಿಂದಿನವು. ಅವರು ಕೊಟ್ಟ ಅನೌನ್ಸ್ಮೆಂಟ್ ಏನು ಅಂತಂದರೆ, ಯಾರತ್ರನಾದರೂ 12ನೇ ಶತಮಾನಕ್ಕೆ ಮುಂಚಿನ ತಾಮ್ರ ಶಾಸನಗಳು ಯಾರತ್ರ ಆದರೂ ಇದ್ದರೆ ಅದನ್ನು ದಯವಿಟ್ಟು ನಮಗೆ ಕಳುಹಿಸ್ಕೊಡಿ, ನೀವು ಅದನ್ನು ಕಳಿಸ್ಕೊಟ್ರೆ ಅದರ ಅಂಚೆ ವೆಚ್ಚವನ್ನು ನಾವು ಕೊಡ್ತೀವಿ, ನೀವು ಪೋಸ್ಟಲ್ ಚಾರ್ಜಸ್ ಏನಿದೆ ಆ ಪೋಸ್ಟಲ್ ಚಾರ್ಜಸ್ನ ಕೊಡ್ತೀವಿ. ಅಷ್ಟೇ ಅಲ್ಲ, ನೀವು ಕಳಿಸಿದಂತಹ ಒಂದೊಂದು ಶಾಸನಕ್ಕೆ 15 ಸಂಭಾವನೆಯನ್ನು ಕೊಡ್ತೀನಿ ಅಂತ ಫ್ಲೀಟ್ ಹೇಳಿದ್ರಂತೆ. 15 ಅನ್ನೋಂಥದ್ದು ನಮಗೆ ಈಗ ಬಹಳ ಸಣ್ಣ ಅಮೌಂಟಾಗಿ ಕಾಣಿಸುತ್ತೆ, ಆದರೆ ಯೋಚನೆ ಮಾಡಿ, ನಾನು ಹೇಳ್ತಾ ಇರತಕ್ಕಂತಹ ಮಾತು ಸಾಧಾರಣ 1890 1890 ಏನಾದರೂ 15 ಅಂತಂದರೆ ಆವತ್ತಿನ ಸಂಬಳವೇ 2 ರೂಪಾಯೋ 3 ರೂಪಾಯಿ ಇದ್ದಂಥ ಕಾಲದಲ್ಲಿ 15 ಅಂತಂದರೆ ಎಷ್ಟು ದೊಡ್ಡ ಮೊತ್ತ ಅನ್ನೋವಂಥದ್ದು ನಮಗೆ ಗೊತ್ತಾಗುತ್ತೆ. ಈ ರೀತಿಯಾಗಿ ಅವರು ಜನಗಳನ್ನು ಪ್ರೇರಣೆ ಮಾಡಿ ಪ್ರೋತ್ಸಾಹವನ್ನು ಕೊಟ್ಟು ಅವರನ್ನು ಅವರು ಮಾಡ್ಕೋತಾ ಇದ್ರು. ಅಷ್ಟೇ ಅಲ್ಲ, ಅವರು ಶಾಲಾ ಮಾಸ್ಟರ್ಗಳಿಗೆ, ವಿಶೇಷವಾಗಿ ಶಾಲಾ ಶಿಕ್ಷಕರಿಗೆ ಶಾಸನವನ್ನು ಹುಡುಕುವ, ಶಾಸನವನ್ನು ಪ್ರತಿ ಮಾಡುವಂತಹ ಮತ್ತು ತಮಗೆ ಕಳಿಸಿಕೊಡುವಂತಹ ಒಂದು ಜವಾಬ್ದಾರಿಯನ್ನು ಕೂಡ ವಹಿಸಿಕೊಟ್ಟಿದ್ರಂತೆ. ನಮಗೆ ಅವರ ದಾಖಲೆಗಳಲ್ಲಿ ಒಬ್ಬ ವ್ಯಕ್ತಿಯ ಹೆಸರು ಮತ್ತೆ ಮತ್ತೆ ಬರುತ್ತೆ, ಆತನ ಹೆಸರು ಕರೀಂ ಅಂತ ಹೇಳಿ. ಈ ಕರೀಂ ಅನ್ನುವಂತಹ ಮನುಷ್ಯ ಪಟ್ಟದಕಲ್ಲು, ಐಹೊಳೆ ಮುಂತಾದಂತಹ ಅನೇಕ ಸ್ಥಳಗಳಲ್ಲಿ ಶಾಸನಗಳನ್ನು ಪತ್ತೆ ಮಾಡಿ ಅದನ್ನು ಫ್ಲೀಟರಿಗೆ ತಲುಪಿಸಿದಂತಹ ವಿವರಗಳು ನಮಗೆ ಸಿಗುತ್ತೆ. ಶಾಸನಗಳಿಗೆ ಅವರು ಕೊಟ್ಟಿದ್ದ ಪ್ರಾಶಸ್ತ್ಯಕ್ಕೆ ಇನ್ನೊಂದು ನಿದರ್ಶನ ಅಂತಂದರೆ, ಇಂಡಿಯನ್ ಆ್ಯಂಟಿಕ್ವೈರಿಯ 1901 ಅಂದರೆ ಸಂಪುಟ 30 ಪತ್ರಿಕೆಯಲ್ಲಿ ಅವರು ಭಾರತೀಯ ಇತಿಹಾಸದ ಸಂಶೋಧನೆಯ ಆಗಿನ ಸ್ಥಿತಿ ಬಗ್ಗೆ ಬರೆದಂಥ ಒಂದು ಲೇಖನ. ಅದರಲ್ಲಿ ಅವರು ಪ್ರಾಚೀನ ಕಾವ್ಯ, ಪುರಾಣ, ಸ್ಥಳೀಯ ಐತಿಹ್ಯಗಳು, ನಾಣ್ಯ ಮುಂತಾದವು ಈ ದಿಕ್ಕಲ್ಲಿ ಸಹಾಯ ಮಾಡುತ್ತೆ ನಿಜ,
ಆದರೆ ಐತಿಹಾಸಿಕ ಸತ್ಯ ಸಂಗತಿಗಳು ದೊರೀತಕ್ಕಂತಹ ಆಕರ ಅಂತಂದರೆ ಶಾಸನಗಳೇ ಅಂತ ಹೇಳಿ ಅಲ್ಲಿ ಬಹಳ ಸ್ಪಷ್ಟವಾಗಿ ಮತ್ತೆ ಮತ್ತೆ ಅದನ್ನು ಒತ್ತಿ ಹೇಳಿದರು. ಪ್ರಾಚೀನ ಭಾರತದ ಭಾಷೆ, ಲಿಪಿ, ವಾಂಗ್ಮಯ, ಧರ್ಮ, ಆಡಳಿತ ಇತ್ಯಾದಿ ಅಂಶಗಳನ್ನು ಅದರ ವಿಕಾಸವನ್ನು ಗುರುತಿಸೋದಕ್ಕೆ ಶಾಸನಗಳು ಹೇಗೆ ನೆರವಾಗುತ್ತೆ ಅನ್ನೋದನ್ನು ಅವರು ಅಲ್ಲಿ ಅನೇಕ ಉದಾಹರಣೆಗಳ ಮೂಲಕ ವಿವರಿಸಿದ್ದಾರೆ. ವಿಕ್ರಮಾಂಕರಾಜನ ಆಸ್ಥಾನದಲ್ಲಿ ಇದ್ದರು ಅಂತ ನಾವೆಲ್ಲ ಅಂದ್ಕೊಂಡಿದ್ದೀವಲ್ಲ, ಕಾಳಿದಾಸ, ವರಾಹಮಿಹಿರ ಮುಂತಾದಂಥ ನವರತ್ನಗಳು, ಇವರು ನಿಜವಾಗಲೂ ವಿಕ್ರಮಾದಿತ್ಯನ ಆಸ್ಥಾನದಲ್ಲಿ ಇದ್ದಂಥವರಲ್ಲ, ಇವರೆಲ್ಲರ ಕಾಲಗಳು ಬೇರೆ ಬೇರೆ ಅನ್ನೋದನ್ನು ಅವರು ಶಾಸನಗಳ ಮೂಲಕನೇ ಪ್ರೂವ್ ಮಾಡಿ ತೋರಿಸಿದ್ದಾರೆ. ಅಂಥ ಆಧಾರಗಳು ಇಲ್ದಿರ ಇದ್ದಾಗ ಕನ್ನಿಂಗ್ಹ್ಯಾಮ್ ಅಂತ ದೊಡ್ಡ ದೊಡ್ಡ ವಿದ್ವಾಂಸರುಗಳು ಕೂಡ ಈ ನವರತ್ನಗಳ ಕಾಲ ನಿರ್ಣಯದ ವಿಚಾರದಲ್ಲಿ ಎಂತಹ ತಪ್ಪನ್ನು ಮಾಡಿದರು ಅಂತ ಹೇಳಿ ಫ್ಲೀಟ್ ತೋರಿಸಿದರು. ಇದು ಭಾರತದ ಇತಿಹಾಸದ ಬಗ್ಗೆ ಮಾತಾಡೋದಾದರೆ, ಕರ್ನಾಟಕದ ಇತಿಹಾಸದ ಬಗ್ಗೆ ಮಾತಾಡೋದಾದರೆ, ಬಸವಣ್ಣನವರ ಚರಿತ್ರೆಯ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಮಾತನಾಡುವಾಗ ಬಸವಣ್ಣನವರ ವಿವರಗಳು ನಮಗೆ ಬಸವ ಪುರಾಣದಲ್ಲಿ ಸಿಗುತ್ತೆ ನಿಜ, ಆದರೆ ಅದರ ಐತಿಹಾಸಿಕ ಸಂಗತಿಗಳು ಪ್ರೂವ್ ಆಗಿದ್ದು ಧಾರವಾಡ ಜಿಲ್ಲೆಯಲ್ಲಿ ಸಿಕ್ಕಂತಹ ಅಬ್ಲೂರು ಶಾಸನದಿಂದ, ಅದರ ಸತ್ಯಾಂಶಗಳು ಕನ್ಫರ್ಮ್ ಆಗಿದ್ದು ಆ ಶಾಸನದಿಂದ. ಅದಿಲ್ದಿರ ಇದ್ದಿದ್ದರೆ ಬಸವ ಪುರಾಣ ಕೇವಲ ಪುರಾಣವಾಗಿ ಉಳಿದಿರ್ತಿತ್ತೇ ಹೊರತು ಅದು ಒಂದು ಶಾಸ್ತ್ರ ಅಥವಾ ಅದೊಂದು ನಿಜವಾದಂತಹ ಸಂಗತಿ ಅನ್ನೋದನ್ನು ಪ್ರೂವ್ ಮಾಡೋದು ಕಷ್ಟ ಆಗ್ತಾ ಇತ್ತು. ಅಲ್ಲದೆ ನಿಜಾಮರ ಆಸ್ಥಾನದ ಅಳಂದಿಯ ಶಾಸನ ಏಕಾಂತದ ರಾಮಾಯಣ ಕಾರ್ಯದ ಹಿನ್ನೆಲೆಯನ್ನು ಒದಗಿಸಿದ್ರಿಂದ 12ನೇ ಶತಮಾನದಲ್ಲಿ ವೀರಶೈವ ಸಿದ್ಧಾಂತ ಹೇಗೆ ಪುನರುತ್ಥಾನ ಆಯಿತು ಅನ್ನೋದನ್ನು ಅವರು ನಿಚ್ಚಳವಾಗಿ ತಿಳಿಸ್ಕೊಡೋ ಹಾಗಾಯಿತು. ಈ ತರಹದ ಅನೇಕ ಉದಾಹರಣೆಗಳನ್ನು ಫ್ಲೀಟು ಮಾಡಿದ್ರಿಂದ ಪ್ರಸ್ತಾಪ ಮಾಡ್ತಾ ಮಾಡ್ತಾ ಅನೇಕ ಜನ ಪ್ರಸಿದ್ಧ ಶಾಸನ ಸಂಶೋಧಕರು ಆ ಲೇಖನವನ್ನು ಬರೆಯೋ ಕಾಲಕ್ಕೆ ತೀರೋಗಿದ್ದರಿಂದ ಹೊಸಬರು ಮುಂದೆ ಬರಬೇಕು ಅನ್ನೋಂಥ ಕಳಕಳಿಯ ಕರೆಯನ್ನು ಕೊಟ್ಟಿದ್ದಾರೆ. ಯಾಕೆಂತಂದರೆ ನಾನು ಹೇಳಿದೆ, ಈ ಲೇಖನವನ್ನು ಬರೆದಿದ್ದವರು 1901 ಕಾಲಕ್ಕೆ, ಅಷ್ಟೊತ್ತಿಗಾಗಲೇ ಪ್ರಸಿದ್ಧರಾದಂತಹ ಅನೇಕ ಜನ ಶಾಸನಶಾಸ್ತ್ರಜ್ಞರು ಮತ್ತು ಭಾರತಶಾಸ್ತ್ರಜ್ಞರು ತೀರ್ಹೋಗಿಯಾಗಿತ್ತು. ಅದಕ್ಕೋಸ್ಕರ ಫ್ಲೀಟಲ್ಲಿ ಬರೀತಾರೆ, ಹಳಬರುಗಳೆಲ್ಲ ಹೊರಟೋಗಿದ್ದಾರೆ, ಹೊಸಬರು ಬೇಕು, ಹೊಸಬರು ಬಂದು ಇಲ್ಲಿ ಕೆಲಸವನ್ನು ಮುಂದುವರಿಸಬೇಕು ಅಂತ ಹೇಳಿ. ಸರಿ, ಹಾಗಾದರೆ ಯಾವುದೋ ಒಂದು ಶಾಸನ ಸಿಕ್ತೋ, ಆ ಶಾಸನದಲ್ಲಿ ಏನು ಮಾಹಿತಿ ಇದೆಯೋ ಆ ಮಾಹಿತಿಯನ್ನು ತೊಗೊಂಬಿಟ್ಟು ಅದನ್ನು ಇತಿಹಾಸ ಅಂತ ಹೇಳಿ ಕನ್ಫರ್ಮ್ ಮಾಡಿಬಿಡ್ಬೋದಾ? ಫ್ಲೀಟ್ ಹೇಳ್ತಾರೆ ಖಂಡಿತ ಆ ಕೆಲಸ ಮಾಡಬಾರ್ದು. ಇದ್ರ ಬಗ್ಗೆ ಅವರು 1899 ರೋಮ್ನಲ್ಲಿ ಒಂದು ಕಾನ್ಫರೆನ್ಸ್ ಆಯಿತು, ಓರಿಯೆಂಟಲ್ ಕಾನ್ಫರೆನ್ಸ್ ಆಯಿತು. ಅಲ್ಲಿ ಅವರು ಒಂದು ಪೇಪರ್ನ ಪ್ರೆಸೆಂಟ್ ಮಾಡಿದ್ರು. ಆ ಪೇಪರ್ನಲ್ಲಿ ಅವ್ರು ಹೇಳ್ತಾರೆ, ಒಂದು ಶಾಸನದಿಂದ ನೇರವಾದ ಇತಿಹಾಸ ಸಾಮಗ್ರಿ ಸಿಗಲ್ಲ, ಅದನ್ನು ನೀವು ಬೇರೆ ಬೇರೆ ಶಾಸನಗಳ ಜೊತೆಗೆ ಕಂಪೇರ್ ಮಾಡಿ ನೋಡಬೇಕಾಗತ್ತೆ. ಆ ಕಂಪ್ಯಾರಿಸನ್ನ ಇಟ್ಕೊಂಡು ಇದರಲ್ಲಿ ಬರ್ತಕ್ಕಂಥ ಮಾಹಿತಿ ಅಲ್ಲಿ ಬರ್ತಕ್ಕಂತಹ ಮಾಹಿತಿ ಮ್ಯಾಚ್ ಆಗುತ್ತಾ ಆಗಲ್ವಾ ಅನ್ನೋದನ್ನು ಕನ್ಫರ್ಮ್ ಮಾಡ್ಕೋಬೇಕಾಗತ್ತೆ ಅನ್ನೋ ಮಾತುಗಳನ್ನು ಹೇಳ್ತಾ ಮೊತ್ತ ಮೊದಲ ಬಾರಿಗೆ ಆ ಕಾನ್ಫರೆನ್ಸಲ್ಲಿ ಕೂಟ ಶಾಸನಗಳು ಅಥವಾ ಸ್ಪೂರಿಯಸ್ ಇನ್ಸ್ಪ್ರಿಕ್ಷನ್ಸ್ ಅಂತ ನಾವೇನು ಹೇಳ್ತೀವಿ, ಕೊಟ್ಟಿ ಶಾಸನಗಳು, ಅದರ ಬಗ್ಗೆ ಅವರು ಎಚ್ಚರಿಕೆಯನ್ನು ಕೊಟ್ಟರು. ಆಮೇಲೆ ಅದೇ ಕಾನ್ಫರೆನ್ಸಲ್ಲಿ ಅವರು ಹೀಗೆ ಸ್ಪೂರಿಯಸ್ ಇನ್ಸ್ಕ್ರಿಪ್ಷನ್ಸ್ನ ಹುಡುಕೋದು ಹೇಗೆ, ಐಡೆಂಟಿಫೈ ಮಾಡೋದು ಹೇಗೆ ಅನ್ನೋದರ ವಿವರಗಳನ್ನು ಅಲ್ಲಿ ಕೆಲವು ಮಾದರಿಗಳನ್ನು ಅವರಲ್ಲಿ ಕೊಟ್ಟರು. ಹೀಗೆ ಕಂದಾಯದ ಇಲಾಖೆಯಲ್ಲಿ ಕೆಲಸವನ್ನು ಮಾಡ್ತಲೇ ಇದ್ದರೂ ಕೂಡ ತಮ್ಮ ಪ್ರವೃತ್ತಿಯನ್ನಾಗಿ, ಅದು ಅವರು ಅವರ ವೃತ್ತಿಯಾದರೆ ತಮ್ಮ ಪ್ರವೃತ್ತಿಯಾಗಿ ಶಾಸನಾಧ್ಯಯನವನ್ನು ಮುಂದುವರೆಸಿದಂತಹ ಫ್ಲೀಟರು ಇಂಡಿಯನ್ ಆ್ಯಂಟಿಕ್ವೈರಿಯ ಪತ್ರಿಕೆಯಲ್ಲಿ ನಿರಂತರವಾಗಿ ಈ ರೀತಿಯಾಗಿ ಶಾಸನವನ್ನು ಕುರಿತಾದಂತಹ ಅಧ್ಯಯನವನ್ನು ಮುಂದುವರೆಸಿದರು. ಇದನ್ನು ನೋಡಿದಂತಹ ಆಗಿನ ಇಂಪೀರಿಯಲ್ ಗೌರ್ಮೆಂಟ್ ಅಥವಾ ಬ್ರಿಟಿಷ್, ಭಾರತದ ಬ್ರಿಟಿಷ್ ಸರ್ಕಾರ ಅದುವರೆಗೆ ದೊರೆತಿದ್ದ ಮಹತ್ವದ ಶಾಸನಗಳೆಲ್ಲ ಒಂದು ಕಡೆ ಸಂಕಲನ ಮಾಡಿ ಪೀಠಿಕೆ ಟೀಕೆ ಟಿಪ್ಪಣಿಗಳ ಜೊತೆಗೆ ಇದನ್ನು ಶಾಸ್ತ್ರೀಯವಾಗಿ ಸಂಪಾದನೆ ಮಾಡಬೇಕು ಅಂತ ಹೇಳಿ ಯೋಚನೆ ಮಾಡಿ ಫ್ಲೀಟ್ ಅವರನ್ನು ಈ ಜವಾಬ್ದಾರಿಗೆ ವಹಿಸಿದ್ರು. ಹಾಗಾಗಿ ಇವರನ್ನು ಭಾರತ ಸರ್ಕಾರದ ಶಾಸನಶಾಸ್ತ್ರಜ್ಞ, ಎಪಿಗ್ರಫಿಸ್ಟ್ ಅನ್ನುವಂತಹ ಸ್ಥಾನವನ್ನು ಕೊಟ್ಟು ಅವರಿಗೆ ಈ ಹೊಸ ಹುದ್ದೆಯನ್ನು ಅವರಿಗೆ ಅಂತಲೇ ನಿರ್ಮಾಣ ಮಾಡಲಾಯಿತು. ಇದರ ಫಲವಾಗಿ ಸಮ್ ಸಾನ್ಸ್ಕ್ರಿಟ್, ಪಾಲಿ ಆ್ಯಂಡ್ ಹಳಗನ್ನಡ ಇನ್ಸ್ಕ್ರಿಪ್ಷನ್ಸ್ ಅನ್ನುವಂಥ ಕೃತಿ 1878 ಹೊರಬಂತು. ಅದರಲ್ಲಿ ಫ್ಲೀಟು ತಮಗೆ ದೊರೆತದಂತಹ ಶಾಸನಗಳನ್ನೂ ಸೇರಿಸಿದ್ದಾರೆ, ಹಿಂದೆ ಬೇರೆ ಬೇರೆಯವರು ಪತ್ತೆ ಮಾಡಿದಂತಹ ಶಾಸನಗಳನ್ನ ಕೂಡ ಅವರು ಸೇರಿಸ್ಕೊಂಡರು. ಭಾರತದ ಇತಿಹಾಸ ರಚನೆಯಲ್ಲಿ ಕನ್ನಡ ನಾಡಿನ ಶಾಸ್ತ್ರಗಳ ಪಾತ್ರ ಹಿರಿದು ಅನ್ನುವಂತಹ ಕಲ್ಪನೆಯನ್ನು ಈ ಕನ್ನಡೇತರ ವಿದ್ವಾಂಸರಿಗೆ ತೋರಿಸ್ಕೊಡ್ತು. ಅಂತಂದರೆ
ನಿಮಗೆ ಗೊತ್ತಿದೆ, ದಕ್ಷಿಣ ಭಾರತದ ಇತಿಹಾಸ ಇಡೀ ಭಾರತೀಯ ಇತಿಹಾಸದಲ್ಲಿ ಹೆಚ್ಚು ಸ್ಥಾನವನ್ನು ಪಡ್ಕೊಂಡಿದ್ದು ಕಡಿಮೆ. ಈಗಲೂ ಕೂಡ ಆ ಪರಿಸ್ಥಿತಿ ಇದೆ ಅನ್ನುವಂಥದ್ದು ಇತಿಹಾಸವನ್ನು ಅಧ್ಯಯನ ಮಾಡುವಂತಹ ಜನಗಳಿಗೆಲ್ಲ ಗೊತ್ತಿದೆ. ಆದರೆ ಅವತ್ತಿನ ಕಾಲಕ್ಕೆ ಫ್ಲೀಟ್ ತೋರಿಸಿದ್ರು, ಕರ್ನಾಟಕದ ಇತಿಹಾಸವನ್ನು ಬಿಟ್ಟು ಭಾರತದ ಇತಿಹಾಸವನ್ನು ಬರೆಯೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ. ಅವರ ಇನ್ನೊಂದು ಗ್ರಂಥ ಅಂತಂದರೆ ಪ್ರಾಚೀನ ಕನ್ನಡ ರಾಜಮನೆತನಗಳಿಗೆ ಸಂಬಂಧಪಟ್ಟಿದ್ದು, ಡೈನಾಸ್ಟೀಸ್ ಆಫ್ ಕ್ಯಾನರೀಸ್ ಡಿಸ್ಟ್ರಿಕ್ಟ್ಸ್ ಅನ್ನುವಂಥದ್ದು. ಇದು ಮೂಲತಃ ಬಾಂಬೆ ಗೆಜಿಟಿಯರ್ಗೆ 1882 ಅವರು ಬರೆಯಲಾದಂಥ ಒಂದು ಚಾಪ್ಟರ್. ಆ ಚಾಪ್ಟರೇ ಎಷ್ಟು ದೊಡ್ಡದಾಗಿದೆ ಅಂತಂದರೆ ಸಾಧಾರಣ 300 ಪುಟಗಳ ಒಂದು ದೊಡ್ಡ ಪುಸ್ತಕ ಆಗಿದೆ. ಈಗ ಅದು ಸಪರೇಟಾಗಿ ಪ್ರಿಂಟ್ ಆಗಿದೆ, ರೀಪ್ರಿಂಟ್ ಆಗಿದೆ, ನೋಡಲಿಕ್ಕೆ ಸಿಗುತ್ತೆ. ಶಾಸನಗಳ ಆಧಾರದ ಮೇಲೆ ಕರ್ನಾಟಕದ ಉತ್ತರ ಭಾಗದ ಕನ್ನಡ ರಾಜ ಅಂತಂದರೆ ಉತ್ತರ ಕರ್ನಾಟಕದ ರಾಜರುಗಳು ಕದಂಬ, ಬಾದಾಮಿ, ಚಾಲುಕ್ಯ, ರಾಷ್ಟ್ರಕೂಟ, ಕಳಚೂರಿ, ಹೊಯ್ಸಳ, ರಟ್ಟ, ಯಾದವ, ಶಿಲಾಹಾರ ಮುಂತಾದಂತಹ ಅಂದರೆ ಮುಸ್ಲಿಮರ ಆಗಮನ ಪೂರ್ವದ ರಾಜರ ಮನೆತನಗಳ ಇತಿಹಾಸವನ್ನು ಅವಳು ಬಹಳ ಸ್ಪಷ್ಟವಾಗಿ ವರ್ಣಿಸಿದರು. ಕರ್ನಾಟಕ ಅನ್ನುವಂಥದ್ದು ಒಂದು ಪ್ರತ್ಯೇಕವಾದ ಅಸ್ತಿತ್ವ ಇರತಕ್ಕಂತಹ ನಾಡು, ಇದು ಸದರನ್ ಮರಾಠ ಕಂಟ್ರಿ ಅಲ್ಲ ಅನ್ನುವಂತಹ ವಾಲ್ಟೇರ್ ಇಲಿಯಟ್ನ ಮಾತು ಏನಿತ್ತು ಅದನ್ನು ಶಾಸನಗಳ ಮೂಲಕ ಪ್ರೂವ್ ಮಾಡಿ ತೋರಿಸಿದಂತಹ ಕೀರ್ತಿ ಫ್ಲೀಟ್ರದ್ದು. ಶಾಸನಗಳಿಗೆ ಅನ್ವಯಿಸಿದ ಹಾಗೆ ಅವರು ತಗೊಂಡಂತಹ ಇನ್ನೊಂದು ಬಹಳ ಪ್ರಮುಖವಾದಂತಹ ಸೂಚನೆ ಅಂತಂದರೆ ಬೇರೆ ಬೇರೆ ರಾಜಮನೆತನಗಳಿಗೆ ಸಂಬಂಧಿಸಿಪಟ್ಟಂತಹ ಪ್ರಮುಖ ಶಾಸನಗಳನ್ನು ಒಂದೊಂದು ಸಂಪುಟವಾಗಿ ಸಂಕಲನ ಮಾಡಿ ಅದನ್ನು ವಿಮರ್ಶಾತ್ಮಕವಾದಂತಹ ಟಿಪ್ಪಣಿ ಜೊತೆಗೆ ಪಬ್ಲಿಷ್ ಮಾಡುವಂಥದ್ದು. ಅದನ್ನು ಕಾರ್ಪಸ್ ಇನ್ಸ್ಕ್ರಿಪ್ಟಿನಮ್ ಇಂಡಿಕಮ್ ಅನ್ನುವಂಥ ಮಾಲಿಕೆಯಲ್ಲಿ ಶುರು ಮಾಡಿದರು. ಆಗಾಗಲೇ ಕನ್ನಿಂಗ್ಹ್ಯಾಮ್ ಅಶೋಕನ ಶಾಸನಗಳ ಸಂಪುಟವನ್ನು ಮಾಡಿ ಆಗಿತ್ತು. ಅದರ 3ನೇ ಸಂಪುಟನೇ ಫ್ಲೀಟ್ ಸಂಪಾದನೆ ಮಾಡಿದಂತಹ ಗುಪ್ತಕಾಲೀನ ಶಾಸನಗಳ ಸಂಗ್ರಹ. ಶಾಸನಗಳ ವೈಜ್ಞಾನಿಕ ವಿಶ್ಲೇಷಣೆಗೆ ಮತ್ತು ಫ್ಲೀಟರ ವೈದುಷ್ಯಕ್ಕೆ ನಿಜವಾಗಲೂ ಯಾವುದಾದರೂ ಪ್ರಮಾಣ ಅಂತ ಹೇಳಬೇಕು ಅಂತಂದರೆ ಈ ಗುಪ್ತ ಇನ್ಸ್ಕ್ರಿಪ್ಷನ್ಸ್ಗೆ ಸಂಬಂಧಪಟ್ಟಾಗೆ ಅವರು ಮಾಡಿದಂತಹ ಕೆಲಸ. ಈ ಕೃತಿ ಅವರನ್ನು ಭಾರತೀಯ ವಿದ್ವತ್ ಪರಂಪರೆಯಲ್ಲಿ ಅವರ ಹೆಸರನ್ನು ಶಾಶ್ವತ ಮಾಡಿತು. ಮುಂದೆ ಎಲ್ ಡಿ ಬಾರ್ನೆಟ್ ಅವರ ಬಗ್ಗೆ ಬರೀತಾ ಒಂದು ಕಡೆ ಹೇಳ್ತಾರೆ, ಫ್ಲೀಟ್ರೆ ಒಂದು ಕಡೆ ಹೇಳ್ಕೊಂಡ್ರಂತೆ, ನನ್ನ ಜೀವಮಾನದ ಸಾಧನೆಯಲ್ಲಿ ನನಗೆ ತೃಪ್ತಿ ಕೊಟ್ಟಂತಹ ಕೆಲಸ ಅಂತ ಹೇಳ್ಬೋದಾದಂಥದ್ದು ಒಂದು ಯಾವುದನ್ನಾದರೂ ಮೆನ್ಷನ್ ಮಾಡಿ ಅಂತಂದರೆ ಈ ಗುಪ್ತ ಇನ್ಸ್ಕ್ರಿಪ್ಷನ್ಸ್ಗೆ ಸಂಬಂಧಪಟ್ಟ ಹಾಗೆ ನಾನು ಮಾಡಿದಂಥ ಕೆಲಸ ಅಂತ ಹೇಳಿ. ಫ್ಲೀಟ್ ಕೇವಲ ಲಿಪಿಯನ್ನು ಓದುವ, ಶಾಸನವನ್ನು ಕಾಪಿ ಮಾಡುವ, ಅದನ್ನು ಓದ್ತಕ್ಕಂಥ ಕೆಲಸವನ್ನು ಮಾತ್ರ ಮಾಡ್ತಾಯಿರಲಿಲ್ಲ. ಅವರ ಶಾಸನ ಪರಿವೀಕ್ಷಣೆಗೆ ಸಪೋರ್ಟಿಂಗಾಗಿ ನೆರವಾದಂಥ ಅಂಶಗಳು ಅಂತಂದರೆ ಅವರ ಜ್ಯೋತಿಷ್ಶಾಸ್ತ್ರಕ್ಕೆ ಮತ್ತು ಕಾಲಗಣನೆಗೆ ಇದ್ದಂತಹ ಅವರ ನಾಲೆಜ್. ನಾವಿವತ್ತು ಶಾಸನಗಳ ಕಾಲಗಣನೆಗೆ ಸಂಬಂಧಪಟ್ಟಾಗೆ ಬೇಕಾದಷ್ಟು ಕೆಲಸ ನಡೀತಾ ಇದೆ. ಯಾವ ಯಾವ ಶಕಗಳು, ಯಾವ ಯಾವ ಇಸವಿಗಳನ್ನು ಹೇಗೆ ಓದಬೇಕು ಇತ್ಯಾದಿಯಾಗಿ ಬಗ್ಗೆ ಶಾಸನಗಳಲ್ಲಿ ಉಲ್ಲೇಖ ಆಗಿರ್ತಕ್ಕಂಥ ಶಕವರ್ಷ, ಸಂವತ್ಸರ, ತಿಥಿ ಇವುಗಳನ್ನು ಹೊಂದಿಸ್ಕೊಂಡು ಕ್ರಿಸ್ತಶಕದ ಕಾಲಗಣನೆಗೆ ಅದನ್ನು ಹೇಳ್ತಕ್ಕಂತಹ ಸುಲಭವಾದ ಮತ್ತು ಖಚಿತವಾದಂತಹ ಪದ್ಧತಿ ಆವಾಗಿನವರೆಗೆ ಇನ್ನೂ ನೆಲೆಗೊಂಡಿಲ್ಲ. ನಾವು ಇವಾಗೆಲ್ಲ ಕಂಪ್ಯೂಟರ್ನ ಬಳಸಿ ಕಂಪ್ಯೂಟರ್ನ ಸಾಫ್ಟ್ವೇರ್ಗಳ ಮೂಲಕ ಈ ಕೆಲಸವನ್ನು ಮಾಡ್ತೀವಿ. ನಮ್ಮ ಹಿಂದಿನ ತಲೆಮಾರಿನ ಜನ ಸ್ವಾಮಿ ಕಣ್ಣುಪಿಳ್ಳೆಯವರ ಇಂಡಿಯನ್ ಎಫಿಮರೀಸ್ನ ಇಟ್ಕೊಂಡು ಕೆಲಸವನ್ನು ಮಾಡ್ತಿದ್ರು. ಆದರೆ ಫ್ಲೀಟರ್ ಕಾಲಕ್ಕೆ ಈ ಅನುಕೂಲ ಇರಲಿಲ್ಲ. ಆಗ ಅವರು ಕೆ ಲಾ ಛತ್ರೆ ಮತ್ತು ಚಂಬಾ ದೀಕ್ಷಿತ ಅನ್ನುವಂತಹ ಇಬ್ಬರು ವಿದ್ವಾಂಸರ ಸಹಾಯವನ್ನು ಪಡ್ಕೊಂಡು ಈ ಕೆಲಸವನ್ನು ಮಾಡಿದೆ ಅಂತ ಹೇಳಿ ಫ್ಲೀಟರ್ ಅವರಿಬ್ಬರನ್ನು ತುಂಬ ಚೆನ್ನಾಗಿ ಜ್ಞಾಪಿಸ್ಕೊಂಡಿದ್ದಾರೆ, ಹೊಗಳಿದ್ದಾರೆ. ಪ್ರಾಚೀನ ಭಾರತದಲ್ಲಿ ಅನೇಕ ಶಕಗಳಿವೆ, ನಮಗೆ ಗೊತ್ತಿದೆ. ವಿಕ್ರಮಶಕ ಇದೆ, ಬೇರೆ ಬೇರೆ ಶಕಗಳಿವೆ, ಯುಗಗಳಿದ್ದಾವೆ. ಅವುಗಳ ಕಾಲವನ್ನು ಖಚಿತವಾಗಿ ತೀರ್ಮಾನ ಮಾಡಬೇಕು ಅಂತ ಹೇಳಿ ಫ್ಲೀಟ್ ಬಹಳ ಕಷ್ಟಪಟ್ಟರು. ಕೆಲವು ಹೊಸ ಹೊಸ ಸಿದ್ಧಾಂತಗಳನ್ನು ಪ್ರತಿಪಾದಿಸಿದರು. ಫ್ಲೀಟ್ರ್ ಹೇಳಿದ್ರಲ್ಲಿ ತಪ್ಪಿಲ್ವಾ, ಅವ್ರು ಹೇಳಿದ್ದೆಲ್ಲ ಕರೆಕ್ಟಾಗಿದೆ ಈ ವಿಷಯದಲ್ಲಿ ಅಂತಂದರೆ ಈಗ ಸಾಕಷ್ಟು ಡಿಫ್ರೆನ್ಸ್ ಆಫ್ ಒಪಿನಿಯನ್ ಇದೆ. ಆದರೆ ಅವತ್ತಿನ ಕಾಲಕ್ಕೆ ಇದು ಒಂದು ದೊಡ್ಡ ಸಾಧನೆ ಅಂತ ಹೇಳಿ ನಾವು ಹೇಳ್ಬೋದು. ಸಮಕಾಲೀನ ವಿದ್ವಾನ್ ಮಂಡಳಿಯಲ್ಲಿ ಫ್ಲೀಟ್ರು ಮಹಾದೊಡ್ಡ ಮೇಧಾವಿ, ಆದರೆ ತಮ್ಮ ಮಾತೇ ಸರಿ ಅಂತ ಹೇಳಿ ಹಠ ಹಿಡಿಯುವಂಥ ವ್ಯಕ್ತಿ ಆಗಿರಲಿಲ್ಲ. ತಮಗೆ ಆಗ ಸಿಕ್ಕಂತಹ ಸಾಕ್ಷ್ಯಾಧಾರಗಳೇನಿದೆ, ಶಾಸನದ ಆಧಾರಗಳೇನಿದೆ, ಅದನ್ನು ಇಟ್ಕೊಂಡು
ಅವರು ತಮ್ಮ ಅಭಿಪ್ರಾಯಗಳನ್ನು ತಮ್ಮ ಸಿದ್ಧಾಂತಗಳನ್ನು ಮಂಡಿಸ್ತಾ ಇದ್ರು. ಇತರರ ವಿದ್ವಾಂಸರ ಅಭಿಪ್ರಾಯಗಳನ್ನು ವಾದಗಳನ್ನು ಲಭ್ಯವಿರತಕ್ಕಂತಹ ಮಾಹಿತಿಯ ಹಿನ್ನೆಲೆಯಲ್ಲಿ ಚರ್ಚೆ ಮಾಡ್ತಾ ಇದ್ರು. ಎಷ್ಟೋ ಸಂದರ್ಭದಲ್ಲಿ ಬೇರೆ ವಿದ್ವಾಂಸರ ಮಾತುಗಳನ್ನು ಅವರು ಖಂಡಿಸಿದ್ದಿದೆ. ಆದರೆ ತಮ್ಮದು ತಪ್ಪು ಗ್ರಹಿಕೆ ಅಂತ ಗೊತ್ತಾದ ಮೇಲೆ ನಾನು ಹಿಡಿದ ಮೂಲಕ ಮೂರೇ ಕಾಲು ಅಂತ ಹೇಳಿ ಅವರು ಯಾವತ್ತೂ ವಾದ ಮಾಡ್ತಾ ಇರಲಿಲ್ಲ. ಅವರು ಅನೇಕ ಜನ ವಿದ್ವಾಂಸರ ಜೊತೆಗೆ ಈ ಕೆಲಸವನ್ನು ಮಾಡಿದ್ದಾರೆ. ನಮಗೆ ವಿಶೇಷವಾಗಿ ಕನ್ನಡಿಗರಿಗೆ ನಾವು ಜ್ಞಾಪಿಸ್ಕೋಬೋದಾದಂಥದ್ದು ಅಂದರೆ ಬಹಳ ಪ್ರಸಿದ್ಧವಾದಂತಹ ರೈಸ್ ಮತ್ತು ಫ್ಲೀಟರ್ ಜಗಳ. ನಮ್ಮ ಕರ್ನಾಟಕದ ಶಾಸನಾಧ್ಯಯನದ ಎಲ್ಲ ವಿದ್ಯಾರ್ಥಿಗಳು ಬಹುಮಟ್ಟಿಗೆ ತಿಳ್ಕೊಂಡಿರ್ತಕ್ಕಂಥ ಅಥವಾ ಕೇಳಿರ್ತಕ್ಕಂತಹ ಸಂಗತಿ ಅಂತಂದರೆ ಈ ರೈಸ್ ಮತ್ತು ಫ್ಲೀಟರ್ಗೆ ಸಂಬಂಧಪಟ್ಟಂಥ ಜಗಳ. ಅದರ ಕೆಲವು ಅಂಶಗಳನ್ನು ಮಾತ್ರ ನಾನು ನಿಮಗೆ ಇಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ರೈಸು ಮೊದಲಿಗೆ ಇಂಡಿಯನ್ ಆಂಟಿಕ್ವೇರಿಯಲ್ಲಿ, ಆಮೇಲೆ ಅವರ ಮೊದಲ ಪುಸ್ತಕ ಮೈಸೂರು ಇನ್ಸ್ಕ್ರಿಪ್ಷನ್ಸಲ್ಲಿ ಪ್ರಕಟ ಮಾಡಿದಂಥ 7 ತಾಮ್ರದ ಶಾಸನಗಳು ಅವರ ಈ ವಿವಾದಕ್ಕೆ ಆರಂಭ. ಇದರಲ್ಲಿರೋ ಮಾಹಿತಿಯನ್ನು ಆಧರಿಸಿ ರೈಸರು ಗಂಗರ ಇತಿಹಾಸವನ್ನು ಬರೆಯೋಕ್ಕೆ ಯತ್ನಿಸಿದರು. ಅದಕ್ಕೆ ಪ್ರತಿಯಾಗಿ ಫ್ಲೀಟ್ ಇಂಡಿಯನ್ ಆಂಟಿಕ್ವೈರಿಯ 1883 ಏಪ್ರಿಲ್ ಪತ್ರಿಕೆ ಸಂಚಿಕೆಯಲ್ಲಿ ದ ಗಂಗಾಸ್ ಅನ್ನುವಂತಹ ಒಂದು ಲೇಖನನ ಬರೆದರು. ಅದರಲ್ಲಿ ಗಂಗಾ ಅನ್ನುವಂತಹ ಪ್ರಾಚೀನವಾದ ಮತ್ತು ಪ್ರಮುಖವಾದ ರಾಜವಂಶ ಇದು ನಿಜ, ಆದರೆ ರೈಸರು ಹೇಳದ ಹಾಗೆ ಅವರು ಕಂಡುಹಿಡಿದಿರುವಂತಹ ತಾಮ್ರಶಾಸನದಲ್ಲಿರುವ ಮಾಹಿತಿ ಏನಿದೆಯಲ್ಲ, ಇದು ಗಂಗರ ಇತಿಹಾಸವನ್ನು ಯಾವ ರೀತಿಯಲ್ಲೂ ಹೇಳಲ್ಲ. ಅದಕ್ಕೆ ಬದಲಾಗಿ ನಾನು ಪತ್ತೆ ಮಾಡಿರುವ ಕ್ರಿಸ್ತಶಕ 247-248 ಆ ವಂಶದ 3ನೇ ತಲೆಮಾರಿನವ್ರನ್ನವರಾದಂತಹ ಲಕ್ಷ್ಮೇಶ್ವರದ ಶಾಸನನೇ ಗಂಗರನ್ನು ಕುರಿತು ಲಭ್ಯವಿರುವಂತಹ ಅತ್ಯಂತ ಪ್ರಾಚೀನವಾದ ದಾಖಲೆ. ರೈಸರು ಇದುವರೆಗೆ ಯಾವ್ಯಾವ ಶಾಸನಗಳನ್ನು ಉಪಯೋಗಿಸ್ಕೊಂಡಿದ್ದಾರೆ, ಈ 7 ಶಾಸನಗಳು ಏನಿದ್ದಾವೆ, ಈ 7 ಶಾಸನಗಳು ಕೂಟಶಾಸನಗಳು, ಸ್ಪೂರಿಯಸ್ ಇನ್ಸ್ಕ್ರಿಪ್ಷನ್ಸ್. ಯಾಕೆ ಅಂದರೆ ಮಡಿಕೇರಿ ತಾಮ್ರಪಟ್ಟದ ಶಾಸನದ ಕಾಲ 388, ನಾಗಮಂಗಲದ್ದು 698, ಈ ಎರಡನ್ನೂ ವಿಶ್ವಕರ್ಮಾಚಾರ್ಯ ಅನ್ನೋಂಥ ಒಬ್ಬನೇ ಬರೆದಿದ್ದಾನಂತೆ. ಅದು ಹೆಂಗ್ರಿ, 388 698 ಒಬ್ಬನೇ ಆಗಿರೋಕ್ಕೆ ಸಾಧ್ಯ? ಏನು ಮನುಷ್ಯ 400 ಬದುಕ್ತಾನ ಅಂತ ಪ್ರಶ್ನೆ ಮಾಡಿದ್ರು. ಲೇಖನದ ಕೊನೆಯಲ್ಲಿ ಅವ್ರು ಹೇಳ್ತಾರೆ, ಮಡಿಕೇರಿಯ ತಾಮ್ರಪಟಗಳ ಲಿಪಿ 9ನೇ ಶತಮಾನಕ್ಕಿಂತ ಹಳೆಯದಲ್ಲ. ಆದ್ದರಿಂದ ರೈಸರು ಹೇಳೋ ಹಾಗೆ, ಆ ಶಾಸನದಲ್ಲಿ ಹೇಳೋ ಹಾಗೆ ಅಕಾಲ ವರ್ಷ ಕ್ರಿಸ್ತಶಕ 4ನೇ ಶತಮಾನದವನಲ್ಲ. ಹಾಗಾಗಿ ರೈಸರು ಹೇಳುವಂಥ ಗಂಗರು ಮತ್ತು ಕದಂಬರು ಇಮ್ಮಡಿ ಪುಲಕೇಶಿಗೆ ಸಂಬಂಧಿಸಿದಂಥ ಗಂಗರಲ್ಲ. ಗಂಗರ ನಿಜವಾದ ಇತಿಹಾಸವನ್ನು ನಿರ್ದಿಷ್ಟವಾಗಿ ನಿರೂಪಿಸೋಕ್ಕೆ ಇನ್ನೂ ಹೆಚ್ಚಿನ ಮಾಹಿತಿ ಅಗತ್ಯ ಇದೆ ಅಂತೆಲ್ಲ ಬರೆದರು. ಫ್ಲೀಟರ್ ಈ ಆಕ್ಷೇಪಣೆಗೆ ರೈಸರು 1886 ಕೂರ್ಗ್ ಇನ್ಸ್ಕ್ರಿಪ್ಷನ್ಸ್ನ ಪಬ್ಲಿಷ್ ಮಾಡಿದಾಗ ಅಲ್ಲಿ ಅವರ ಪ್ರಸ್ತಾಪನೆಯಲ್ಲಿ ಹೇಳಿದರು. ಅಲ್ಲಿ ಅವ್ರು ಹೇಳಿದ್ರು, ವಿಶ್ವಕರ್ಮ ಅನ್ನೋದು ಒಬ್ಬ ವ್ಯಕ್ತಿ ಹೆಸರಲ್ಲ, ಫ್ಲೀಟ್ ಇದನ್ನು ತಪ್ಪು ತಿಳ್ಕೊಂಡಿದ್ದಾರೆ, ಇದು ಒಂದು ಜನಾಂಗದ ಹೆಸರು. ಸೊ ಆ ಹೆಸರು ಮತ್ತೆ ರಿಪೀಟ್ ಆಗ್ತಾ ಹೋಗ್ತಾ ಇರುತ್ತೆ. ಅದರಿಂದ ಒಬ್ಬನೇ ಬರದ ಅಂತ ಅನ್ಕೋಬೇಕಾದಂಥ ಅಗತ್ಯ ಏನೂ ಇಲ್ಲ ಅಂತ ಹೇಳಿ ಅವರಂದರು. ಅದಕ್ಕೆ ಫ್ಲೀಟ್ಗೆ ಸಮಾಧಾನ ಆಗಲಿಲ್ಲ. ಅವರು ಎಪಿಗ್ರಾಫಿಯ ಇಂಡಿಕಾದ 3ನೇ ಸಂಪುಟದಲ್ಲಿ ಸ್ಪೂರಿಯಸ್ ಸೂಡಿ ಕಾಪರ್ ಪ್ಲೇಟ್ ಗ್ರ್ಯಾಂಟ್ ಪರ್ಟೈನಿಂಗ್ ಟು ಹ್ಯಾವ್ ಬೀನ್ ಇಶ್ಯೂಡ್ ಬೈ ಭೂತುಗ ಇನ್ ಶಕ ಸಂವತ್ಸರ 1860 ಅನ್ನುವಂಥ 19 ಪೇಜಿನ ಸುದೀರ್ಘವಾದ ಲೇಖನವನ್ನು ಬರೆದು ರೈಸ್ ಆವರಿಗೆ ಗಂಗರ ಬಗ್ಗೆ ಏನೇನು ಹೇಳಿದ್ರು ಅದನ್ನು ಎಲ್ಲ ಒಡೆದು ಚೂರು ಮಾಡಿದ್ರು. ಅದಾದ ಮೇಲೆ ಮತ್ತೆ ಅವರು ಹೇಳ್ತಾರೆ, ರೈಸರು ಪತ್ತೆ ಮಾಡಿರೋ ಈ ಶಾಸನ ಪಶ್ಚಿಮ ಗಂಗರ ಕೃತಕ ತಾಮ್ರಪಟಗಳ ಗುಂಪಿಗೆ ಸೇರಿದೆ, ಇದನ್ನೆಲ್ಲ ಅವರು ನೈಜ ಅಂತ ಅಂದ್ಕೊಂಬಿಟ್ಟಿದ್ದಾರೆ. ದುರದೃಷ್ಟಕರ ಸಂಗತಿ ಅಂದರೆ ಈ ಶಾಸನಗಳ ವಿವರ ಗಂಗರ ಕಾಲಘಟ್ಟಕ್ಕೆ ಸೇರಿದ ರೈಸರ ಎಲ್ಲ ಬರಹಗಳನ್ನು ವ್ಯಾಪಿಸ್ಕೊಂಡು ಅದನ್ನೆಲ್ಲ ಹಾಳು ಮಾಡಿಬಿಟ್ಟಿದೆ. ಹಿಂದೆಯೇ ನಾನು ಈ ಶಾಸನಗಳ ಕೃತಕ ಅಂತ ಹೇಳಿ ಬೇಕಾದಷ್ಟು ಕಾರಣಗಳನ್ನ ಕೊಟ್ಟಿದ್ದೆ, ನನ್ನ ಸಿದ್ಧಾಂತನ ಮಂಡಿಸಿದ್ದೆ, ಆದರೂ ರೈಸ್ ಇದನ್ನು ಒಪ್ಕೋತಾ ಇಲ್ಲ, ತಮ್ಮ ವಾದಕ್ಕೆ ಅಂಟ್ಕೊಂಡಿದ್ದಾರೆ ಅಂತ ಹೇಳಿ ಮತ್ತೆ ಹೇಳ್ತಾರೆ, 12 ಹಿಂದೆ ಗಂಗರನ್ನ ಕುರಿತು ನಾನು ಬರೆದಾಗ ಅವ್ರ ಮನಸ್ಸು ಬದಲಾಗುತ್ತೆ ಅಂದ್ಕೊಂಡಿದ್ದೆ, ಯಾವ ತರಹನೂ ಅಲ್ಲ ಅಂತ ಹೇಳಿ. ಈಗ ಭಾರತದ ಪ್ರಾಚೀನ ಇತಿಹಾಸವನ್ನು ಅಭ್ಯಾಸ ಮಾಡೋರು ಮೂಲ ಶಾಸನಗಳನ್ನು ಗಮನಿಸಿದ್ರೆ ರೈಸರು ಬರೆದ ಕೃತಿಯನ್ನೇ ನೆಚ್ಕೊಂಡು ಅವ್ರು ಮಾಡಿದ ತಪ್ಪನ್ನೇ ಪುನಃ ಮಾಡ್ತಾರೆ. ಅದಕ್ಕೋಸ್ಕರ ನಾನು ಈ ಲೇಖನ ಬರೆದಿದ್ದೀನಿ, ರೈಸ್ ಮಾತನ್ನು ನಂಬೇಡಿ, ಅವೆಲ್ಲ ಸ್ಪೂರಿಯಸ್ ಅಂತ ಹೇಳಿ ಮತ್ತೆ ಹೇಳಿದ್ರು. ಅದಾದ ಮೇಲೆ ಮತ್ತೆ ಅವರು 9 ಶಾಸನಗಳ ಹಿನ್ನೆಲೆಯನ್ನು ಇಟ್ಕೊಂಡು ಕೆಲವು ತಂಜಾವೂರು, ಹರಿಹರ, ಇತಿ ಮಲ್ಲೋಹಳ್ಳಿ, ಮಡಿಕೇರಿ, ಬೆಂಗಳೂರು ಮ್ಯೂಸಿಯಂ, ಮತ್ತು ಹೊಸೂರು, ನಾಗಮಂಗಲ ಇವನ್ನೆಲ್ಲ ಇಟ್ಕೊಂಡು ಚರ್ಚೆ ಮಾಡೋಕ್ಕೆ ಶುರು ಮಾಡಿದ್ರು.
ಅದಾದ ಮೇಲೆ ಮತ್ತೆ ಅದಕ್ಕೆ ರೈಸರು ಅನೇಕ ವಿಸ್ತಾರವಾದಂಥ ವಿವರಗಳನ್ನು ಬರೆದರು. 1898 ಎಪಿಗ್ರಾಫಿಯ ಕರ್ನಾಟಕದ 4ನೇ ಸಂಪುಟದಲ್ಲಿ ಅಂದರೆ ಮೈಸೂರು ಪಾರ್ಟ್ 2ನಲ್ಲಿ ಫ್ಲೀಟ್ರ್ ಹೇಳದಂತಹ ಅನೇಕ ಆಕ್ಷೇಪಣೆಗಳಿಗೆ ರೈಸ್ ಉತ್ತರ ಕೊಟ್ಟರು. ಇವರು ಲಿಪಿಶಾಸ್ತ್ರಕ್ಕೆ ಸಂಬಂಧಪಟ್ಟ ಹಾಗೆ ಎಷ್ಟೆಲ್ಲ ಚರ್ಚೆಯನ್ನು ಮಾಡಿದ್ದಾರೆ ಅಂತಂದರೆ ನೀವು ಅವರ ಬರವಣಿಗೆಯನ್ನು ನೋಡಿದ್ರೆ ಸುಸ್ತಾಗೋಗುತ್ತೆ. ಅಕ್ಷರ ಅಕ್ಷರಕ್ಕೆ ಹೊಡೆದಾಡಿದ್ದಾರೆ. ಇದು ಕಾನ, ಇದು ಪಾನ, ಇದು ಜಾನ, ಇದು ಚಾ ಅಂತ ಹೇಳಿ ಎಷ್ಟರ ಮಟ್ಟಿಗೆ ಅವರು ಈ ವಿಷಯಗಳಿಗೆ ಸಂಪಾದನೆಯನ್ನು ಎಷ್ಟು ಚರ್ಚೆ ಮಾಡಿದ್ದಾರೆ ಅಂತಂದರೆ ಆ ಚರ್ಚೆಯ ವಿವರಗಳನ್ನು ನೋಡಿದ್ರೆ ನಮಗೆ ಆಶ್ಚರ್ಯ ಆಗುತ್ತೆ. ನಿಜವಾಗಲೂ ಇಷ್ಟು ಆಳವಾಗಿ ಪಾಶ್ಚಾತ್ಯ ವಿದ್ವಾಂಸರು ಭಾಷೆಯನ್ನು ಲಿಪಿಯನ್ನು ಹೇಗೆ ಕಲ್ತಿದ್ದಾರೆ ಅಂತ ಹೇಳಿ. ಆದರೆ ಕೊನೆಯ ಹಂತಕ್ಕೆ ಬರುವ ವೇಳೆಗೆ ಅಂದರೆ ಎಪಿಗ್ರಾಫಿಯ ಇಂಡಿಕಾದ 6ನೇ ಸಂಪುಟದಲ್ಲಿರುವಂತಹ 3 ವೆಸ್ಟರ್ನ್ ಗಂಗಾ ರೆಕಾರ್ಡ್ಸ್ ಇಂದ ಮೈಸೂರು ಗೌರ್ಮೆಂಟ್ ಮ್ಯೂಸಿಯಂ ಆಫ್ ಬ್ಯಾಂಗ್ಳೂರ್ ಅನ್ನುವಂತಹ ಲೇಖನದಲ್ಲಿ ಫ್ಲೀಟು 83 ಪುಟದ ಒಂದು ಸುದೀರ್ಘವಾದ ಲೇಖನವನ್ನು ಬರೆದಿದ್ದೆ. ಅದರಲ್ಲಿ ರೈಸರು ಮಾಡಿರ್ತಕ್ಕಂತಹ ಗಂಗಾ ವಂಶಕ್ಕೆ ಸಂಬಂಧಪಟ್ಟಂತಹ ಆವರೆಗೆ ನಡೆದಿರತಕ್ಕಂತಹ ಎಲ್ಲ ಸಂಶೋಧನೆಯನ್ನು ಸಮೀಕ್ಷೆ ಮಾಡಿದ್ದಾರೆ. ತಮಗೆ ಮತ್ತು ರೈಸರಿಗೆ ನಡೆದಿರತಕ್ಕಂತಹ ಚರ್ಚೆಯ ವಿವಿಧ ಮಗ್ಗುಲುಗಳನ್ನು ವಿವರಿಸಿದ್ದಾರೆ. ಲಿಪಿಶಾಸ್ತ್ರಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಶಾಸನವನ್ನೆಲ್ಲ ಹೇಗೆಲ್ಲ ನೋಡ್ಬೋದು ಅನ್ನೋದನ್ನು ತೋರಿಸಿದ್ದಾರೆ. ತೋರಿಸಿದ ಮೂಲಕ ಆಮೇಲೆ ಅವರೊಂದು ಪ್ರಮುಖವಾದಂತಹ ತೀರ್ಮಾನಕ್ಕೆ ಬಂದಿದ್ದಾರೆ. ಗಂಗರ ಎಲ್ಲ ಶಾಸನಗಳು ಕೃತಕ ಅಲ್ಲ. ಮುಂಚೆ ಫ್ಲೀಟ್ ಹೇಳ್ತಾ ಇದ್ರು ಗಂಗರದ ಯಾವುದು ಒರಿಜಿನಲ್ ಶಾಸನ ರೈಸ್ ನೋಡೇ ಇಲ್ಲ, ಅವ್ರು ನೋಡಿದ್ದೆಲ್ಲ ಸ್ಪುರಿಯಸ್ ಅಂತ ಹೇಳಿ. ಆದರೆ ಈಗ ಅವರು ಒಪ್ಕೋತಾ ಇದ್ದಾರೆ ರೈಸರು ಕಂಡಿಡಿದ ಅನೇಕ ಶಾಸನಗಳು ಗಂಗರ ನಿಜವಾದಂತಹ ಶಾಸನಗಳು ಅಂತ ಹೇಳಿ. ಅದಾದ ನಂತರ ಮಾಡಿದಂತಹ ಒಂದು ದೊಡ್ಡ ಕೆಲಸ ಅಂತಂದರೆ ಗಂಗಾ ವಂಶಕ್ಕೆ ಸಂಬಂಧಪಟ್ಟ ಹಾಗೆ ರೈಸರಿಗಿದ್ದಂತಹ ಫ್ಲೀಟ್ರಿಗಿದ್ದಂತಹ ಅಪನಂಬಿಕೆಯನ್ನು ದೂರ ಮಾಡಿದ್ದು ಎಪಿಗ್ರಾಫಿಯ ಇಂಡಿಕಾದ 4ನೇ ವಾಲ್ಯೂಮ್ನಲ್ಲಿ ಹುಲ್ಶ್ ಪ್ರಕಟ ಮಾಡಿದಂಥ ಜೈನ್ ರಾಕ್ ಇನ್ಸ್ಕ್ರಿಪ್ಷನ್ಸ್ ಅತ್ತ ವಳ್ಳಿಮಳೆ ಅನ್ನುವಂಥ ಒಂದು ಶಾಸನ. ಅದನ್ನು ಓದದ ಮೇಲೆ ಫ್ಲೀಟ್ರಿಗೆ ತಾವು ಗಂಗರ ಬಗ್ಗೆ ಏನೆಲ್ಲ ತಿಳ್ಕೊಂಡಿದ್ರು ಅದೆಲ್ಲ ತಪ್ಪು ಅಂತ ಗೊತ್ತಾಯಿತು. ತಮ್ಮ ತಪ್ಪನ್ನು ತಿದ್ಕೊಳ್ಳಿಕ್ಕೆ ಅವರು ಮಾಡಿದಂತಹ ಒಂದು ಕೆಲಸ ಏನು ಅಂತಂದರೆ 1915 ರಾಯಲ್ ಏಷ್ಯಾಟಿಕ್ ಸೊಸೈಟಿಗೆ ಒಂದು ಲೇಖನವನ್ನು ಎ ನ್ಯೂ ಗಂಗಾ ರೆಕಾರ್ಡ್ ಅನ್ನುವಂತಹ ಒಂದು ಶಾಸನ ಅವ್ರಿಗೆ ಒಂದು ಶಾಸನ ಸಿಕ್ತವ್ರಿಗೆ ಯಾವುದು ಅಂತಂದರೆ ಪೆನುಗೊಂಡೆಯ ಆದೆಂಭಟ್ಟ ಅನ್ನುವರ ಹತ್ರ ಇತ್ತು. ಇಮ್ಮಡಿ ಮಾಧವನ ಕ್ರಿಸ್ತಶಕ 468 ತಾಮ್ರಶಾಸನ ಇತ್ತು. ತಾವೇ ಅದನ್ನು ಎಡಿಟ್ ಮಾಡ್ಬೋದಾಗಿತ್ತು, ಪಬ್ಲಿಷ್ ಮಾಡ್ಬೋದಾಗಿತ್ತು. ಫ್ಲೀಟ್ ಆ ಕೆಲಸವನ್ನು ಮಾಡಲಿಲ್ಲ. ಬದಲಿಗೆ ಆ ಶಾಸನವನ್ನು ರೈಸರಿಗೆ ಕೊಟ್ಟು ನೀವು ಇದನ್ನು ಸಂಪಾದನೆ ಮಾಡಿ ಪ್ರಕಟ ಮಾಡಿ. ಯಾಕೆ ಅಂತಂದರೆ ಗಂಗರ ಶಾಸನಗಳಿಗೆ ಕುರಿತ ಹಾಗೆ ಅಧಿಕೃತವಾಗಿ ಮಾತನಾಡಬಲ್ಲಂತಹ ತಾಕತ್ತಿರೋದು ನಿಮಗೆ ಅಂತ ಹೇಳಿ ಫ್ಲೀಟ್ ತಮಗೆ ಸಿಕ್ಕಂತಹ ಶಾಸನವನ್ನು ರೈಸರಿಗೆ ಕಳಿಸಿ ಬೆಂಗಳೂರಿಗೆ ಕಳಿಸಿ ಅದನ್ನು ಕೆಲಸ ಮಾಡಿಸಿದ್ರು. 1919 ಏಪ್ರಿಲ್ ಸಂಚಿಕೆಯಲ್ಲಿ ಇದನ್ನು ರೈಸ್ ಪ್ರಕಟಿಸಿದರು. ದುರದೃಷ್ಟವಶಾತ್ ಅಷ್ಟೊತ್ತಿಗೆ ಫ್ಲೀಟ್ ತೀರೋಗಿ 2 ಆಗೋಗಿತ್ತು. ಆದರೆ ಅಷ್ಟೊತ್ತಿಗೆ ರೈಸ್ ಮತ್ತು ಫ್ಲೀಟರ ನಡುವಣ ಈ ವಾಗ್ವಾದ ಈ ಜಗಳ ಮುಕ್ತಾಯ ಆಗಿತ್ತು. ಬೇಕಾದಷ್ಟು ಕಿತ್ತಾಟ ಮಾಡಿದ್ದಾರೆ, ಆದರೆ ಇದರಲ್ಲಿ ಎಲ್ಲೂ ಅವರು ವೈಯಕ್ತಿಕವಾದಂತಹ ರಾಗದ್ವೇಷಗಳನ್ನು ಬೆಳೆಸಲಿಲ್ಲ. ಇದು ಒಂದು ದೊಡ್ಡ ಇಂಟಲೆಕ್ಚುಯಲ್ ಫೈಟ್. ಇಬ್ಬರು ದೊಡ್ಡ ವಿದ್ವಾಂಸರು ಹೇಗೆ ಜಗಳ ಆಡಬಹುದು ಅನ್ನೋದಕ್ಕೆ ಒಂದು ದೊಡ್ಡ ಪ್ರೂಫ್. ಆಮೇಲೆ ಫ್ಲೀಟರು ಅವರು ಒಂದು ಮಾತನ್ನು ಬರೆದರು 1917. ಆ ಮಾತನ್ನು ಯಥಾವತ್ತಾಗಿ ನಾನು ಓದ್ತೀನಿ. ಒಬ್ಬ ಸಂಶೋಧಕನಿಗೆ ಇರಬಹುದಾದಂತಹ ವಿನಯ ಎಂಥದ್ದು ಅನ್ನೋದಕ್ಕೆ ಈ ಮಾತುಗಳು ಸಾಕ್ಷಿ. ಐ ಹ್ಯಾವ್ ರಿಟನ್ ಮಚ್ ದ್ಯಾಟ್ ಐ ಶುಡ್ ಲೈಕ್ ಟು ಕರೆಕ್ಟ್ ಅಂಡ್ ಸಮಥಿಂಗ್ ವಿಚ್ ಐ ಶುಡ್ ಲೈಕ್ ಟು ಕ್ಯಾನ್ಸಲ್ ಆಲ್ ಟುಗೆದರ್. ಹವೆವರ್ ಐ ಡೌಟ್ ಇಫ್ ಐ ಶಲ್ ಎವರ್ ಸಿ ಮೈ ವೇ ಟು ಡೂಯಿಂಗ್ ಮಚ್ ಇನ್ ದಟ್ ಡೈರೆಕ್ಷನ್. ನ್ಯೂ ಪಾಯಿಂಟ್ಸ್ ಆಫ್ ಅರ್ಜೆಂಟ್ ಇಂಟ್ರೆಸ್ಟ್ ಅರೈಸ್ ಸೋ ಕಾನ್ಸ್ಟೆಂಟ್ಲಿ ಇಟ್ ಈಸ್ ಡಿಫಿಕಲ್ಟ್ ಟು ಗೋ ಬ್ಯಾಕ್ ಆನ್ ಪಾಸ್ ಗ್ರೌಂಡ್. ಐ ಕ್ಯಾನ್ ಓನ್ಲಿ ಎಕ್ಸ್ಪ್ರೆಸ್ ದ ಹೋಪ್ ದಟ್ ದ ರೈಟರ್ಸ್ ಹೂ ಮೇ ವಿಶ್ ಟು ಕೋಟ್ ಮೀ ವಿಲ್ ಲುಕ್ ಟು ಮೈ ಲೇಟೆಸ್ಟ್ ರೈಟಿಂಗ್ಸ್ ಇನ್ ಪ್ರಿಫರೆನ್ಸ್ ಟು ಅರ್ಲಿಯರ್ ಒನ್ಸ್. ಮತ್ತೆ ರಿಪೀಟ್ ಮಾಡ್ತಿದ್ದೀನಿ. ಐ ಕ್ಯಾನ್ ಓನ್ಲಿ ಎಕ್ಸ್ಪ್ರೆಸ್ ದ ಹೋಪ್ ದಟ್ ದಿ ರೈಟರ್ಸ್
who may wish to quote me will look to my later writings in preference to earlier ones. ಅಂದರೆ ನನ್ನ ಬರವಣಿಗೆಗಳನ್ನು ಯಾರಾದರೂ ಕೋಟ್ ಮಾಡೋಕ್ಕೆ ಆಸಕ್ತಿ ಪಟ್ಟರೆ, ಅದನ್ನು ಉಲ್ಲೇಖಿಸೋದಕ್ಕೆ ಇಷ್ಟಪಟ್ಟರೆ, ದಯವಿಟ್ಟು ನನ್ನ ಹಳೆಯ ಹೇಳಿಕೆಗಳನ್ನು ತಗೊಳಕ್ಕೆ ಹೋಗಬೇಡಿ. ಅತ್ಯಂತ ಹೊಸದಾಗಿ ನಾನೇನು ಹೇಳೋಕ್ಕೆ ಹೊರಟಿದ್ದೀನಿ ಆ ಹೇಳಿಕೆಗಳನ್ನು ಮಾತ್ರ ಸ್ವೀಕರಿಸಿ. ಯಾಕೆ ಅಂತಂದರೆ ಹಳೆಯ ಎಷ್ಟೋ ನನ್ನ ತೀರ್ಮಾನಗಳು, ನನ್ನ ನಂಬಿಕೆಗಳನ್ನು ನಾನು ಬದಲಾಯಿಸ್ಕೊಂಡಿದ್ದೀನಿ, ನನ್ನ ಸಿದ್ಧಾಂತಗಳು ಬದಲಾಗಿದೆ, ಅದನ್ನೆಲ್ಲವನ್ನು ತಿದ್ದಿ ನಾನು ಬರೀಬೇಕು, ಅದನ್ನು ಮಾಡುವಂತಹ ಅಷ್ಟು ಸಮಯ ನನಗಿದೆ ಅಂತ ಹೇಳಿ ನನಗನ್ಸಲ್ಲ. ಹಾಗಾಗಿ ದಯವಿಟ್ಟು ಮುಂದೆ ಇದನ್ನು ಉಲ್ಲೇಖ ಮಾಡ್ತಕ್ಕಂತಹ ವಿದ್ವಾಂಸರುಗಳು ನನ್ನ ಹೊಸ ಸಿದ್ಧಾಂತಗಳನ್ನು ಮತ್ತು ಹೊಸ ಹೇಳಿಕೆಗಳನ್ನು ಮಾತ್ರ ಸ್ವೀಕರಿಸಿ ಅನ್ನುವಂತಹ ಅತ್ಯಂತ ಪ್ರಾಮಾಣಿಕವಾದಂತಹ ಹೇಳಿಕೆಯನ್ನು ಫ್ಲೀಟ್ 1917 ಕೊಟ್ಟು ಫ್ಲೀಟ್ ಮಾಡಿದಂತಹ ಇನ್ನೊಂದು ದೊಡ್ಡ ಕನ್ನಡದ ಕೆಲಸ ಅಂತಂದರೆ ಜಾನಪದದ ಲಾವಣಿಗಳನ್ನು ಸಂಗ್ರಹಣೆ ಮಾಡಿದ್ರು. ಆ ಎಲ್ ಡಿ ಬಾರ್ನೆಟ್ ಒಂದು ಕಡೆ ಜ್ಞಾಪಿಸ್ಕೋತಾರೆ, ಸಂಜೆ ಎಲ್ಲ ಆಫೀಸಿನ ಕೆಲಸಗಳೆಲ್ಲ ಮುಗಿದ ಮೇಲೆ ಫ್ಲೀಟ್ರು ಹೇಗೆ ತಮ್ಮ ಕ್ಯಾಂಪಲ್ಲಿ ಕೂತ್ಕೊಂಡು ಹಳ್ಳಿಯ ಜನಗಳನ್ನೆಲ್ಲ ಅಲ್ಲಿಗೆ ಬರಮಾಡಿಕೊಂಡು ಅವ್ರ ಹತ್ರ ಲಾವಣಿಗಳನ್ನು ಹೇಳಿಸ್ಕೊಂಡು ಹೇಳಿಕೊಂಡು ಅದನ್ನು ಕಾಪಿ ಮಾಡಿಕೊಂಡು ಸಂತೋಷ ಪಡ್ತಾ ಇದ್ರು ಅಂತ. ಬ್ರಿಟಿಷ್ ಅಧಿಕಾರಿಗಳು ಅಂತಂದರೆ ಸದಾ ಗುಂಡು ತುಂಡುಗಳಲ್ಲಿ ಮುಳುಗಿ ಜೀವನವನ್ನು ಲೈಲೂಟ್ ಮಾಡ್ತಾ ಇದ್ದವರು ಅಂತ ಅಂದ್ಕೊಂಡಿರ್ತಕ್ಕಂಥ ನಮಗೆ ಫ್ಲೀಟ್ರಂಥ ಅವರು ಹಳ್ಳಿಯ ಜನಗಳನ್ನು ತಮ್ಮ ಸ್ಥಳಕ್ಕೆ ಕರೆಸಿ ಅವ್ರ ಜೊತೆ ವಿಶ್ವಾಸವನ್ನು ಬೆಳೆಸ್ಕೊಂಡು ಅವರುಗಳನ್ನು ಹೇಗೆ ಪ್ರೀತಿಯಿಂದ ಕಾಣ್ತಾ ಇದ್ರು ಅನ್ನುವಂತಹ ವಿವರಗಳನ್ನು ಇಂತಹ ಒಂದು ಕೆಲಸವನ್ನು ಅವರು ಮಾಡ್ತಾ ಇದ್ರು ಅನ್ನೋದನ್ನು ಎಲ್ ಡಿ ಬಾರ್ನೆಟ್ ಜ್ಞಾಪಿಸ್ಕೋತಾರೆ. ಅವರು ಕೆಲವು ಲಾವಣಿಗಳನ್ನು ಸಂಗ್ರಹಿಸಿದ್ರು, ಅದರಲ್ಲಿ 5 ಲಾವಣಿಗಳನ್ನು ಮಾತ್ರ ಇಂಡಿಯನ್ ಆಂಟಿಕ್ವೇರಿಯಲ್ಲಿ ಇಂಗ್ಲೀಷ್ ಟ್ರಾನ್ಸ್ಲೇಷನ್ನ ಸಮೇತ, ಬರೀ ಇಂಗ್ಲೀಷ್ ಟ್ರಾನ್ಸ್ಲೇಷನ್ ಮಾತ್ರ ಅಲ್ಲ, ನಿಮ್ಗೆ ಆಶ್ಚರ್ಯ ಆಗ್ಬೋದು, ಅವರು ಆ ಹಾಡುಗಳ ಮಟ್ಟು ಏನಿದೆ ಆ ಮಟ್ಟಿನ ರಾಗ ವಿನ್ಯಾಸದ ಸಮೇತ, ನಾವು ಯಾವುದನ್ನು ಮ್ಯೂಸಿಕ್ ಡೈರೆಕ್ಟರ್ಗಳು ಬರ್ಕೋತಾರಲ್ಲ ಮ್ಯೂಸಿಕ್ನ ಲ್ಯಾಂಗ್ವೇಜಲ್ಲಿ, ಆ ಮ್ಯೂಸಿಕ್ನ ಲ್ಯಾಂಗ್ವೇಜಲ್ಲಿ ಅದನ್ನು ಬರೆದು ಆಗಿನ ಕಾಲಕ್ಕೆ ಅದರ ಫೋಟೋಸ್ನ ಕೂಡ ಅದರಲ್ಲಿ ಪಬ್ಲಿಷ್ ಮಾಡಿದ್ದಾರೆ. ಇದರಲ್ಲಿ ವಿಶೇಷ ಏನಪ್ಪ ಅಂತಂದರೆ, ಇದು ಯಾವ ಲಾವಣಿಯು ಬ್ರಿಟಿಷರನ್ನ ಹೊಗಳುವ ಲಾವಣಿ ಅಲ್ಲ, ಇದೆಲ್ಲ ಬ್ರಿಟಿಷರನ್ನ ಬೈಯುವ ತೆಗಳುವಂತಹ ಲಾವಣಿಗಳು ಅಂಥದ್ದನ್ನು ಕೂಡ ಅವರು ಪಬ್ಲಿಷ್ ಮಾಡಿದ್ದಾರೆ. ಕಿತ್ತೂರು ದೇಸಗತಿಯ ಈರವ್ವ ಅಂತಂದರೆ ಚೆನ್ನಮ್ಮರಾಣಿಯ ಹಿರಿಯ ಸೊಸೆ, ಸಂಗೊಳ್ಳಿ ರಾಯಣ್ಣ, ನರಗುಂಡದ ಬಂಡಾಯ, ಬಾದಾಮಿ ಕೋಟೆಯ ಪತನ, ಇವೆಲ್ಲ ಅವರ ಲಾವಣಿಯ ವಿವರಗಳು. ಶಸ್ತ್ರಾಸ್ತ್ರ ಶರಣಾಗತಿ ಕಾಯ್ದೆ, ಡಿಸ್ಆರ್ಮಿಂಗ್ ಆ್ಯಕ್ಟ್ ಬಂದಾಗ ಹಲಗಡಿಯ ಬೇಡರು ಅದರ ಪ್ರತಿಭಟನೆ ಮಾಡಿದ್ದು, ಇನ್ಕಮ್ ಟ್ಯಾಕ್ಸ್ನ ಸೇರಿಸಿದಾಗ ಜನ ಪಟ್ಟ ತೊಂದರೆ, ಇದೆಲ್ಲ ಆ ಜನಪದದ ಲಾವಣಿಗಳಲ್ಲಿದೆ. ಒಬ್ಬ ಸಾಹುಕಾರ ಸಂಗಣ್ಣ ಅನ್ನುವಂಥ ಸಾಲಗಾರನ ಹಣಕ್ಕೋಸ್ಕರ ಪೀಡಿಸಿದಾಗ ಆ ಸಂಗಣ್ಣ ಸಾಹುಕಾರನನ್ನು ಕೊಲ್ತಾನೆ. ಬ್ರಿಟಿಷ್ ಸರ್ಕಾರ ಅವನನ್ನು ಫಾಸಿಗೆ ಶಿಕ್ಷೆಗೆ ಹಾಕಿದಾಗ ಸಾಮಾನ್ಯ ಹಳ್ಳಿ ಜನರ ಮನಸ್ಸು ಸಂಗಣ್ಣನ ಪರವಾಗಿತ್ತೆ ಹೊರತು ಸಾಹುಕಾರನ ಪರವಾಗಿ ಇರಲಿಲ್ಲ ಅಂತನ್ನೋದನ್ನು ಕೂಡ ಅವರು ಅದರಲ್ಲಿ ಸೇರಿಸ್ಕೋತಾರೆ. ಮುಖ್ಯವಾಗಿ ಹೇಳಬೇಕು ಅಂತಂದರೆ, ಇವು ಬ್ರಿಟಿಷರನ್ನ ನೇರವಾಗಿ ಅಥವಾ ಪರ್ಯಾಯವಾಗಿ ಟೀಕಿಸಿದ ಪದ್ಯಗಳಾದರೂ ಕೂಡ ಫ್ಲೀಟ್ರು ಇದನ್ನೆಲ್ಲ ಒಟ್ಟು ಮಾಡಿ ಅದನ್ನು ಪ್ರಕಟ ಮಾಡಿದ್ರು ಇಂಡಿಯನ್ ಆಂಟಿಕ್ವೇರಿಯಲ್ಲಿ. ಅವರು ಬ್ರಿಟಿಷ್ನ ಉಚ್ಚ ಅಧಿಕಾರಿಯಾಗಿದ್ದರೂ ಕೂಡ ಮೇಳದವರು ಅಂಥ ಪದ್ಯಗಳನ್ನು ಅವ್ರ ಮುಂದೆ ಹೇಳೋಕ್ಕೆ ಹಿಂಜರಿತಾ ಇರಲಿಲ್ಲ. ಯಾಕೆಂತಂದರೆ ನಾನು ನಿಮ್ಗೆ ಮುಂಚೆನೇ ಹೇಳಿದೆ, ಜನಸಾಮಾನ್ಯರ ಜೊತೆಗೆ ಅವರು ಎಷ್ಟು ಪ್ರೀತಿಯಿಂದ ನಡ್ಕೋತಿದ್ರು ಅಂತಂದರೆ, ನಾವು ಬೇರೆಯವರ ಮುಂದೆ ಅಥವಾ ಬ್ರಿಟಿಷ್ ಅಧಿಕಾರಿಯ ಮುಂದೆ ಬ್ರಿಟಿಷರ ವಿರುದ್ಧವೇ ಹಾಡಿದ್ರೆ ಇವರೆಲ್ಲಿ ನಮಗೆ ಶಿಕ್ಷೆ ಕೊಟ್ಬಿಡ್ತಾರೋ ಅನ್ನುವಂತಹ ಭಯ ನಮ್ಮ ಜನಸಾಮಾನ್ಯರಿಗೆ ಇರಲಿಲ್ಲ. ಇವರು ಅವ್ರಿಗೆ ಸಂಭಾವನೆ ಕೊಡ್ತಿದ್ರು ನಿಜ, ಆದರೆ ಸಂಭಾವನೆಗಿಂತ ಹೆಚ್ಚಿಗೆ ಅವರ ಪ್ರೀತಿ ಅವರನ್ನು ಈ ಕೆಲಸವನ್ನು ಮಾಡಿಸ್ತಾ ಇದ್ರು. ಹೀಗೆ ಅವರು ಸಂಗ್ರಹಿಸಿದಂತಹ ಲಾವಣಿಗಳನ್ನು ಮುಂದೆ ಮೈಸೂರು ವಿಶ್ವವಿದ್ಯಾಲಯದ ಕನ್ನಡ ಅಧ್ಯಯನ ಸಂಸ್ಥೆಯಿಂದ 1975 ಫ್ಲೀಟರು ಸಂಗ್ರಹಿಸಿದ 5 ಲಾವಣಿಗಳು ಅಂತ ಹೇಳಿ ಕ್ಯಾತನಹಳ್ಳಿ ರಾಮಣ್ಣ ಅವರು ಮೊದಲಿಗೆ ಪ್ರಕಟ ಮಾಡಿದ್ರು. ಆಮೇಲೆ ಅವರೇ 1992 ಫ್ಲೀಟರು ಸಂಗ್ರಹಿಸಿದ ಲಾವಣಿಗಳು ಅಂತ ಹೇಳಿ ಅವರ ಅನ್ಪಬ್ಲಿಷ್ಡ್ ಮೆಟೀರಿಯಲ್ ಏನಿತ್ತು ಬ್ರಿಟಿಷ್ ಮ್ಯೂಸಿಯಂನಲ್ಲಿ, ಲಂಡನ್ನ ಬ್ರಿಟಿಷ್ ಮ್ಯೂಸಿಯಂನಲ್ಲಿ ಇದ್ದಂತಹ ಅನ್ಪಬ್ಲಿಷ್ಡ್ ಮೆಟೀರಿಯಲ್, ಅದನ್ನು ಕೂಡ ಸೇರಿಸ್ಕೊಂಡು ಅವರು 1992
ಎಲ್ಲ ಲಾವಣಿಗಳನ್ನು ಮತ್ತು ದಂಡಕಗಳನ್ನು ಮತ್ತು ಲಾಲಿ ಹಾಡು ಮುಂತಾದವುಗಳನ್ನು ಸೇರಿಸಿ ಮಾಡಿದರೆ ಇದೊಂದು ಅತ್ಯುತ್ತಮವಾದಂತಹ ಸಂಗ್ರಹ. ಮೈಸೂರು ಸಂಸ್ಥಾನದಲ್ಲಿ ಲೂಯಿ ರೈಸರು ಏನು ಕೆಲಸವನ್ನು ಮಾಡಿದ್ರೋ, ಮುಂಬೈ ಕರ್ನಾಟಕದಲ್ಲಿ ಡಾಕ್ಟರ್ ಫ್ಲೀಟ್ ಮಾಡಿದಂತಹ ಕೆಲಸ, ಈ ಇಬ್ಬರು ಪುಣ್ಯಾತ್ಮರು ಮಾಡಿದಂತಹ ಕೆಲಸದಿಂದ ಕನ್ನಡ ರಾಜಮನೆತನಗಳ ಕಥೆಯ ಚಿತ್ರ ಕಂಪ್ಲೀಟ್ ಆಗುತ್ತೆ. ತುಂಗಭದ್ರಾ ನದಿಯ ದಕ್ಷಿಣದ ಕಡೆಗೆ ರೈಸರು ಕೆಲಸ ಮಾಡಿದ್ರು, ತುಂಗಭದ್ರೆಯ ಉತ್ತರದ ಕಡೆಗೆ ಫ್ಲೀಟ್ರು ಕೆಲಸ ಮಾಡಿದ್ರು. ಸೊ ಫಸ್ಟ್ ಹಾಫ್ ಆ್ಯಂಡ್ ಸೆಕೆಂಡ್ ಹಾಫ್ಸ್ ಎರಡೂ ಸೇರಿ ಈಗ ಏನಾಯಿತು ಅಂತಂದರೆ, ಅವು ಒಂದು ಕರ್ನಾಟಕದ ಸಮಗ್ರ ಇತಿಹಾಸದ ಚಿತ್ರವನ್ನು ಕೊಟ್ಟರು. ಹಾಗಿದ್ರೆ ಫ್ಲೀಟ್ ಕನ್ನಡ ಅಭಿಮಾನಿ ಅಂತನ ಎಲ್ಲಾದರೂ ಹೇಳ್ಕೊಂಡಿದ್ದಾರೆ ಅವರು, ಕನ್ನಡದ ಅಭಿಮಾನಿ ನಾನು, ಕನ್ನಡ ಗ್ರೇಟ್ ಅಂತ ಹೇಳಿ ಅವ್ರು ಹೇಳ್ತಾರೆ. ಕನ್ನಡದಂತಹ ಪ್ರಮುಖವಾದಂತಹ ಭಾಷೆ, ಇಡೀ ಭಾರತೀಯ ಭಾಷೆಗಳಲ್ಲಿ ನಾವು ಕನ್ನಡವನ್ನು ದೂರ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ ಅಂತ ಹೇಳಿ, ಆದರೆ ಅವರು ಒಂದು ಬಹಳ ಪ್ರಮುಖವಾದಂತಹ ಅಂಶವನ್ನು, ಫೌಂಡೇಶನ್ನ ಹಾಕಿಕೊಟ್ಟೋದ್ರು. ಇವತ್ತಿಗೂ ನಮ್ಮಲ್ಲಿ ಕರ್ನಾಟಕ ಮತ್ತು ಮಹಾರಾಷ್ಟ್ರದ ಗಲಾಟೆ ಏನು ನಡೀತಾ ಇದೆ, ಹಿಂದೆ ಫ್ಲೀಟರು ಬರೋಕ್ಕೆ ಮುಂಚೆ ಅಥವಾ ಫ್ಲೀಟರ್ ಕಾಲದಲ್ಲಿ ಒಂದು ವಾದ ಇತ್ತು ಏನು ಅಂತಂದರೆ, ಮಹಾರಾಷ್ಟ್ರ ಅನ್ನುವ ಪದ ಇಂದಿನ ಮಹಾರಾಷ್ಟ್ರದ್ದೇ, ಆದ್ದರಿಂದ ಕನ್ನಡದವ್ರು ಹೇಳ್ಕೊತಾರಲ್ಲ ಚಾಲಕ್ಯರು ರಾಷ್ಟ್ರಕೂಟರು ಇವರೆಲ್ಲ ಕರ್ನಾಟಕದವರು ಅಲ್ಲವೇ ಅಲ್ಲ, ಇವರೆಲ್ಲ ಮರಾಠಿಯವರು ಅನ್ನುವಂತಹ ವಾದ ಏನಿತ್ತಲ್ಲ, ಈ ವಾದವನ್ನು ಮಹಾರಾಷ್ಟ್ರದ ಟಿವಿ ವೈದ್ಯ ಮುಂತಾದಂಥ ಇತರ ಮರಾಠಿ ಇತಿಹಾಸಕಾರರು ಏನು ಮಂಡಿಸಿದ್ರು, ಡಾಕ್ಟರ್ ಫ್ಲೀಟ್ ಅದನ್ನು ಪೂರ್ತಿಯಾಗಿ ಅಲ್ಲಗಳೆದ್ರು. ಅವ್ರು ಹೇಳಿದ್ರು ಮಹಾರಾಷ್ಟ್ರ ಅನ್ನುವಂತಹ ಶಾಸನೋಕ್ತ ಪದ, ಮಹಾರಾಷ್ಟ್ರ ಅಂತ ಹೇಳಿ ಈಗ ಹೇಳುವ ಭೌಗೋಳಿಕ ಅಥವಾ ಸಾಂಸ್ಕೃತಿಕವಾದಂಥ ಸ್ಥಳ ಅಲ್ಲ, ಅದು ಅಂಕಿತ ನಾಮ ಅಲ್ಲವೇ ಅಲ್ಲ, ಇದು ಒಂದು ವಿಶೇಷಣ ಅಷ್ಟೇ ಹೊರತು ಸಾಂಸ್ಕೃತಿಕವಾದ ಅರ್ಥವನ್ನು ಕೊಡ್ತಕ್ಕಂಥದ್ದೇ ಹೊರತು ಇದು ಭೌಗೋಳಿಕವಾದ ಅರ್ಥವನ್ನು ಕೊಡಲ್ಲ ಶಾಸನಗಳ ಪ್ರಕಾರ ಅನ್ನೋ ಮಾತನ್ನು ಹೇಳಿದ್ರು. ಕೊನೆಗೆ ಮಹಾರಾಷ್ಟ್ರದ ವಿದ್ವಾಂಸರು ಈ ಮಾತನ್ನು ಒಪ್ಕೋಬೇಕಾಯಿತು. ಫ್ಲೀಟ್ ನಮ್ಮ ಧಾರವಾಡದ ವಿದ್ಯಾವರ್ಧಕ ಸಂಘದ ಒಬ್ಬ ಗೌರವ ಸದಸ್ಯರಾಗಿದ್ದರು. ಅವರು ಈ ಪ್ರದೇಶಕ್ಕೆ ಬಂದಾಗ ಒಂದು ಸರ್ತಿ ಆ ಸಂಘಕ್ಕೆ ಭೇಟಿ ಕೊಟ್ಟು ತಮ್ಮ ಅಭಿಪ್ರಾಯವನ್ನು ಇಲ್ಲಿ ಈ ಹೇಳಿದ್ರಂತೆ. ದಕ್ಷಿಣ ಮಹಾರಾಷ್ಟ್ರ ಎಂದು ಕರೆಯಲ್ಪಡುವ ಪ್ರದೇಶದಲ್ಲಿರುವ ಸಂಸ್ಥಾನದೊಳಗಿನ ಶಾಲೆಗಳಲ್ಲಿ ಕನ್ನಡ ಭಾಷೆಯನ್ನು ಕಲಿಸಬೇಕು ಅಂತ ಹೇಳಿ ಸಂಘದವರು ಮಾಡಿರೋ ಪ್ರಯತ್ನ ಏನಿದೆ ಇದು ಬಹುಮಟ್ಟಿಗೆ ಸಫಲ ಆಗಿರೋದನ್ನು ಕೇಳಿ ನನಗೆ ಸಂತೋಷ ಆಗುತ್ತೆ ಅನ್ನೋ ಮಾತನ್ನು ಅವ್ರು ಹೇಳಿದ್ರಂತೆ. 1917 ಫೆಬ್ರವರಿ 21 ತಾರೀಕು ಶ್ವಾಸಕೋಶದ ತೊಂದರೆಯಿಂದಾಗಿ ಫ್ಲೀಟ್ರು ತೀರು ಹೋದರು. ಅದಕ್ಕೆ ಮುಂಚೆ ಅವರು ವಾಪಸ್ಸು ಹೋದ ಮೇಲೆ ಅವರು ರಾಯಲ್ ಏಷ್ಯಾಟಿಕ್ ಸೊಸೈಟಿಯ ಮೆಂಬರ್ ಆಗಿದ್ದರು, ಪ್ರಮುಖ ಕಾರ್ಯಕರ್ತರಾಗಿದ್ದರು, 11 ಅದರ ಗೌರವ ಕಾರ್ಯದರ್ಶಿಯಾಗಿದ್ದರು. ಸಂಸ್ಥೆಯ ಪ್ರತಿ ಸಂಚಿಕೆಯಲ್ಲಿ ಇವರ ಲೇಖನಗಳು ಪ್ರಕಟ ಆಗಿದೆ. ಇವರು ಮಾಡಿದಂತಹ ಕೆಲಸಕ್ಕೆ ಅವರಿಗೆ ಗೋಲ್ಡ್ ಮೆಡಲನ್ನು ಕೊಟ್ಟು ಗೌರವಿಸಲಾಗಿತ್ತು. ಅವರಿಗೆ CIE ಕಂಪ್ಯಾನಿಯನ್ ಆಫ್ ಇಂಗ್ಲಿಷ್ ಇಂಡಿಯನ್ ಎಂಪೈರ್ ಅನ್ನುವಂತಹ ಒಂದು ಗೌರವವನ್ನು ಕೂಡ ಬ್ರಿಟಿಷ್ ಸರ್ಕಾರ ಕೊಟ್ಟಿತ್ತು. ಈಲಿಂಗ್ ಅನ್ನುವಂತಹ ಸ್ಥಳದಲ್ಲಿ, ಲಂಡನ್ಗೆ ಬಹಳ ಹತ್ತಿರದಲ್ಲಿರ್ತಕ್ಕಂಥ ಒಂದು ಎಕ್ಸ್ಟೆನ್ಷನ್ ಅದು, ಅಲ್ಲಿ ಅವರು ಜೀವನವನ್ನು ಮಾಡ್ತಾಯಿದ್ರು. 70 ತುಂಬು ಜೀವನವನ್ನು ಬದುಕಿ ಅವರು ಫೆಬ್ರವರಿ 21 ತಾರೀಕು 1917 ಇಸವಿಯಲ್ಲಿ ತೀರ್ಹೋದ್ರು. ಅವ್ರು ತೀರ್ಹೋದಾಗ ವಿದ್ಯಾವರ್ಧಕ ಸಂಘದ ಮುಖಪತ್ರಿಕೆಯಾದಂತಹ ವಾಗ್ಭೂಷಣದಲ್ಲಿ ಒಂದು ಮಾತು ಬಂದಿದೆ. ಅವರ ಚರಮಲೇಖನದಲ್ಲಿ ಒಂದು ಮಾತಿದೆ. ಬಹುಕಾಲದಿಂದ ಹೊಲಗಳಲ್ಲಿಯೋ ತಿಪ್ಪೆಗಳಲ್ಲಿಯೋ ಸ್ಮಶಾನಗಳಲ್ಲಿಯೋ ಮಣ್ಣು ತಿನ್ನುತ್ತಾ ಬಿದ್ದಿರುವ ಕರ್ನಾಟಕದ ಇತಿಹಾಸಕ್ಕೆ ಆಧಾರಭೂತವಾದ ಶಿಲಾಶಾಸನಗಳನ್ನು ಉದ್ಧರಿಸಿ ಅವುಗಳ ಸಹಾಯದಿಂದ ಹರಿದು ಹೋಗಿರುವ ಕನ್ನಡಿಗರ ಇತಿಹಾಸದ ಎಳೆಯನ್ನು ಜೋಡಿಸುವ ಕನ್ನಡದ ಇತಿಹಾಸದ ನಿರಪೇಕ್ಷ ಭಕ್ತ, ಕನ್ನಡವು ಕಗ್ಗ ನುಡಿ ಎಂದು ನಮ್ಮವರೇ ನಾಚಿಕೆಯಿಲ್ಲದೆ ನುಡಿಯುತ್ತಿದ್ದರೂ ಇವರಿಗೆ ಮಾತ್ರ ಅದು ಸಗ್ಗದಂತೆ, ಮನುಷ್ಯರಲ್ಲಿ ಕೃತಜ್ಞತೆ ಇರುವ ಪಕ್ಷಕ್ಕೆ ಸಾವಿರಾರು ಮೈಲಿಗಳ ಮೇಲಿರುವ ಯಾವ ನಾಡಿನಿಂದಲೋ ಬಂದು ನಮ್ಮ ಕನ್ನಡ ನಾಡಿನ ದೆಸೆಯಿಂದ ಬೆಲೆಯಿಲ್ಲದಷ್ಟು ಪ್ರೇಮವನ್ನೂ ಅಭಿಮಾನವನ್ನೂ ತೋರಿಸಿದ್ದಕ್ಕಾಗಿ ಅವರ ಸ್ಮರಣಾರ್ಥವಾಗಿ ಏನಾದರೂ ಒಂದು ಕಾರ್ಯವನ್ನು ಮಾಡಲಿಕ್ಕೇ ಬೇಕು ಅಂತ ಹೇಳಿ ವಾಗ್ಭೂಷಣ 1917 ಬರೀತು. ನಾವು 2017 ದಾಟಿ ಇನ್ನೂ 3 ಮುಂದಕ್ಕೆ ಬಂದಿದ್ದೀವಿ, ಏನಾದರೂ ಮಾಡಿದೀವಾ ಅಂತ ಹೇಳಿ ನಮ್ಮನ್ನು ನಾವು ಪ್ರಶ್ನೆ ಕೇಳಿಕೊಂಡ್ರೆ ಬಹುಶಃ ಫ್ಲೀಟರ್ಗೆ ನಾವು ನಿಜವಾದ ಗೌರವವನ್ನು ಸೂಚಿಸಿದ ಹಾಗೆ ಆಗತ್ತೆ ಅಂತ ಕಾಣುತ್ತೆ. ಅನನ್ಯ, ಏನಾದರೂ ಪ್ರಶ್ನೆ ಇದ್ದರೆ ಕೇಳಬಹುದು.
ಧನ್ಯವಾದಗಳು ಸರ್. ತಾವು ಸುಮಾರು 50 ನಿಮಿಷಗಳ ಕಾಲ ಫ್ಲೀಟರ ಜೀವನ ಸಾಧನೆಗಳ ಬಗ್ಗೆ ಬಹಳ ಸವಿಸ್ತಾರವಾಗಿ ಮಾತನಾಡಿದ್ದೀರಿ. ಇವಾಗ ಈ ವೇದಿಕೆಯನ್ನು ಪ್ರಶ್ನೋತ್ತರ ಸರಣಿಗೆ ಮುಕ್ತವಾಗಿ ಇಡುವುದು ನಮ್ಮ ಉದ್ದೇಶ. ಆ ಸರಣಿಯಲ್ಲಿ ಮೊದಲ ಪ್ರಶ್ನೆಯಾಗಿ ಡಾಕ್ಟರ್ ಎಸ್ ಕೆ ಅರುಣೀರ್ ಅವರು ಈ ನಡುವೆ ಒಂದು ಪ್ರಶ್ನೆ ಕೇಳಿದ್ದಾರೆ, ಅದನ್ನು ಮೊದಲನೆಯದಾಗಿ ತಗೊಳ್ಳೋಣ. ಸರ್, ವಾಟ್ ಹ್ಯಾಪನ್ ಟು ಇಲಿಯಟ್ಸ್ ಹಿಂದೂ ಇನ್ಸ್ಕ್ರಿಪ್ಷನ್ಸ್ ವಾಲ್ಯೂಮ್, ವೇರ್ ಆರ್ ದೀಸ್ ಅವೈಲಬಲ್ ನೌ ಅಂತ ಅವ್ರು ಕೇಳಿದ್ದಾರೆ. ನಿಮಗೆ ಆ ಬಗ್ಗೆ ಮಾಹಿತಿ ಇದ್ದಲ್ಲಿ. ಬಹಳ ಒಳ್ಳೆಯ ಪ್ರಶ್ನೆ. ಈ ಹಿಂದೂ ಇನ್ಸ್ಕ್ರಿಪ್ಷನ್ಸ್ ಅನ್ನೋವಂಥದ್ದು ಸಾಧಾರಣ 5 ಪ್ರತಿ ಮಾತ್ರ ಮಾಡಿದ್ರು ಅನ್ನುವಂಥದ್ದು ನಮಗೆ ಸದ್ಯಕ್ಕೆ ಲಭ್ಯವಿರತಕ್ಕಂತಹ ಮಾಹಿತಿ. ಇದರ ಯಾವ ಪ್ರತಿಗಳು ಸ್ಪಷ್ಟವಾಗಿ ಎಲ್ಲಿದೆ ಅಂತ ಹೇಳೋದು ಸದ್ಯಕ್ಕೆ ಕಷ್ಟ. ನಾನು ಆ ಮಾಹಿತಿಯನ್ನು ಟ್ರ್ಯಾಕ್ ಮಾಡ್ತಾ ಇದ್ದೀನಿ. ಅರುಣಿಯವರು ಸಹಾಯ ಮಾಡಿದ್ರೆ ಬಹುಶಃ ಇದಕ್ಕೆ ಸಂಬಂಧಪಟ್ಟಾಗ ನಾವೊಂದು ಕೆಲಸವನ್ನು ಮಾಡ್ಬೋದು ಅಂತ ಕಾಣುತ್ತೆ. ಸದ್ಯಕ್ಕೆ ಅದನ್ನು ಹೇಳೋದು ಸ್ವಲ್ಪ ಕಷ್ಟ. ರಾಯಲ್ ಏಷ್ಯಾಟಿಕ್ ಸೊಸೈಟಿಯ ಲಂಡನ್ ಶಾಖೆಯಲ್ಲಿ ಕೆಲವು ಮಾಹಿತಿ ಇದೆ ಅನ್ನೋದನ್ನು ಹಾವನೂರವರು ನನ್ನ ಜೊತೆಗೆ ಹಂಚಿಕೊಂಡಿದ್ದಾರೆ. ಇನ್ನು ಹೆಚ್ಚಿನ ವಿವರಗಳು ಬೇಕು. ಧನ್ಯವಾದಗಳು ಸರ್. ಕಡೆಯದೊಂದು ಪ್ರಶ್ನೆಯನ್ನು ತಗೊಳ್ಳೋಣ. ನಾವು ಈಗಾಗಲೇ ಚರ್ಚಿಸಿರುವ ಹಾಗೆ ನೀವು ಲೂಯಿ ರೈಸರ ಜೀವನ ಸಾಧನೆಗಳ ಬಗ್ಗೆನೂ ಕೆಲಸ ಮಾಡಿರೋದ್ರಿಂದ ಮತ್ತು ಈಗ ಫ್ಲೀಟರ ಕೆಲಸಗಳ ಬಗ್ಗೆ ಇಷ್ಟು ಸವಿಸ್ತಾರವಾಗಿ ಕೆಲಸ ಮಾಡಿರೋದ್ರಿಂದ ಇವರಿಬ್ಬರ ಕೆಲಸದ ಶೈಲಿಯಲ್ಲಿ ಯಾವುದಾದ್ರೂ ವ್ಯತ್ಯಾಸಗಳಿದೆಯಾ, ಹಾಗೇನಾದ್ರೂ ಇದ್ದರೆ ಅವು ಏನು ಅಂತ ಹೇಳಲಿಕ್ಕಾಗತ್ತಾ? ಭಾಳ ಒಳ್ಳೆ ಪ್ರಶ್ನೆ ಇದು. ಫ್ಲೀಟ್ ಮತ್ತು ರೈಸರನ್ನ ಕಂಪೇರ್ ಮಾಡಬಹುದಾ? ಮೊದಲನೇದಾಗಿ ಕಂಪೇರ್ ಮಾಡಬಹುದು ಮತ್ತು ಮಾಡಬಾರ್ದು. ಅವರ ಜೀವನದ ಪ್ರಶ್ನೆಯಿಂದ ಹೇಳೋದಾದರೆ, ಪಾಪ ನೋಡಿ ಎಷ್ಟು ಚೆನ್ನಾಗಿದೆ ಇದು ಅಂತಂದರೆ, ಫ್ಲೀಟರು ರೈಸರು ಹುಟ್ಟಿದ್ದು 1837 ಫ್ಲೀಟ್ ಹುಟ್ಟಿದ್ದು 10 ವರ್ಷ ತಡವಾಗಿ ಅಂದರೆ 1947 ಹುಟ್ಟಿದ್ರು. 1837-1847 ಫ್ಲೀಟರು ರೈಸರು ತೀರೋಗಿದ್ದು 1927 ಫ್ಲೀಟರು ತೀರೋಗಿದ್ದು 1917 ಸೊ ಮೊದಲಲ್ಲಿ 10 ವರ್ಷ ಗ್ಯಾಪು, ಈ ಕಡೆ ಒಂದು 10 ವರ್ಷ ಗ್ಯಾಪು. ವಿಶೇಷ ಏನಪ್ಪ ಅಂತಂದರೆ, ಇವರಿಬ್ಬರೂ ಶಾಸನದ ಅಧ್ಯಯನವನ್ನು ಕೆಲಸ ಶುರು ಮಾಡಿದ್ದು, ಶಾಸನದ ಕೆಲಸವನ್ನು ಮಾಡೋಕ್ಕೆ ಅವಕಾಶ ಆಗಿದ್ದು ಹೆನ್ರಿ ಡಿಕ್ಸನ್ ತೆಗೆದಂತಹ ಫೋಟೋಸು. ಹೆನ್ರಿ ಡಿಕ್ಸನ್ ತೆಗೆದಂತಹ ಫೋಟೋಸು ಮೈಸೂರು ಇನ್ಸ್ಕ್ರಿಪ್ಷನ್ಸ್ಗೆ ಕಾರಣ ಆಯಿತು ರೈಸರ ಕೆಲಸದಲ್ಲಿ. ಫ್ಲೀಟ್ರಿಗೆ ಡಿಕ್ಸನ್ ತೆಗೆದಂಥ ಆ ಪ್ರಾಂತ್ಯದ ಶಾಸನಗಳ ಫೋಟೋಗಳು ಅವರಿಗೆ ಉಪಯೋಗ ಆಯಿತು. ಇನ್ನೊಂದು ಕ್ರೊನಾಲಜಿಯ ದೃಷ್ಟಿಯಿಂದ ಒಂದು ವಿಶೇಷವಾದಂತಹ ಸಂಗತಿಯನ್ನು ಹೇಳಬೇಕು. 1884 ಇಬ್ಬರಿಗೂ CIE ಬಂದಿತ್ತು. ಕಂಪ್ಯಾನಿಯನ್ ಆಫ್ ಇಂಡಿಯನ್ ಎಂಪೈರ್ ಏನಿದೆ ಇದು ಅವರಿಬ್ಬರಿಗೂ ಬಂದಿದ್ದು ಒಂದೇ ವರ್ಷದಲ್ಲಿ. ಇವರಿಬ್ಬರ ಕೆಲಸದ ಶೈಲಿಯ ಬಗ್ಗೆ ಹೇಳೋದಾದರೆ, ರೈಸ್ ಮೂಲತಃ ಒಬ್ಬ ಸಂಶೋಧಕ. ಅವರಿಗೆ ಹೊಸ ಶಾಸನಗಳನ್ನು ಸಾಧ್ಯವಾದಷ್ಟು ಕಂಡುಹಿಡಿದು ಒಂದು ಕಡೆ ಪ್ರಕಟ ಮಾಡೋದು ಮುಖ್ಯವಾದಂಥ ಉದ್ದೇಶ ಆಗಿತ್ತು. ಯಾಕೆ ಅಂತಂದರೆ, ಫ್ಲೀಟರ್ಗೆ ಇದ್ದಂತಹ ಅನುಕೂಲ ರೈಸರಿಗಿರಲಿಲ್ಲ. ಫ್ಲೀಟರ್ಗೆ ನಾನು ಮೊದಲೇ ಹೇಳಿದ ಹಾಗೆ, ವಾಲ್ಟರ್ ಎಲಿಯಟ್ ಕೆಲಸ ಮಾಡಿ 30 ವರ್ಷದ ಹಿಂದಿನ ಆ ಪರಂಪರೆ ಅಲ್ಲಿ ಆಗಲೇ ಹುಟ್ಟು ಆಗೋಗಿತ್ತು. 30 ವರ್ಷ 50 ವರ್ಷದ ಪರಂಪರೆ ಇತ್ತಲ್ಲಿ. ರೈಸರ ಕಾಲಕ್ಕೆ ಇದು ಸಾಧ್ಯವೇ ಇರಲಿಲ್ಲ. ಯಾಕೆ ಅಂತಂದರೆ, ಇಲ್ಲಿ ಆ ಕೆಲಸ ಆಗಿರಲಿಲ್ಲ, ಚೂರು ಪಾರು ಆಗಿತ್ತು, ಪ್ರಮುಖವಾಗಿ ಏನೂ ಆಗಿರಲಿಲ್ಲ. ಸೊ ರೈಸರಿಗಿದ್ದಂತಹ ದೊಡ್ಡ ಜವಾಬ್ದಾರಿ ಮೈಸೂರು ಸಂಸ್ಥಾನದಲ್ಲಿ ಇದ್ದಂತಹ ಎಲ್ಲ ಶಾಸನಗಳನ್ನು ಒಟ್ಟು ಒಂದು ಕಡೆ ತರೋದು, ಪಬ್ಲಿಷ್ ಮಾಡಿ ಒಂದು ಕಡೆ ತಂದುಬಿಟ್ರೆ ಆಮೇಲೆ ಅನಾಲಿಸಿಸ್ನ ಕೆಲಸವನ್ನು ಆಮೇಲೆ ಹಾಗೆ ಮಾಡ್ಬೋದು ಅನ್ನೋಕ್ಕೋಸ್ಕರ. ಅವರು ವಿಶ್ಲೇಷಣೆ ಮಾಡಲಿಲ್ವ? ಹಾಗಾದರೆ ಮಾಡಿದ್ರು, ಆದರೆ ವಿಶ್ಲೇಷಣೆಗೆ ಅವ್ರದ್ದು 2ನೇ ಸ್ಥಾನವಾಗಿತ್ತು. ನೀವು ಅವರ ವಿಶ್ಲೇಷಣೆಯನ್ನು ಅವರ ಎಪಿಗ್ರಾಫಿಯ ಕರ್ನಾಟಕದ ಸಂಪುಟಗಳಲ್ಲಿ ಬರೆದಿರ್ತಕ್ಕಂಥ ಪೀಠಿಕೆಗಳಲ್ಲಿ ಮೈಸೂರು ಗಂಡ್ ಕೂರ್ಗಂಗ್ ಇನ್ಸ್ಕ್ರಿಪ್ಷನ್ಸ್ ಅನ್ನೋಂಥ ಪುಸ್ತಕದಲ್ಲಿ ನೋಡ್ಬೋದು. ಆದರೆ ಪ್ರಧಾನವಾಗಿ ಅವರು ಶಾಸನಗಳನ್ನು ಪತ್ತೆ ಮಾಡೋದು ಮತ್ತು ಓದೋದ್ರ ಬಗ್ಗೆ ಅವ್ರ ಗಮನ ಇತ್ತು. ಫ್ಲೀಟ್ರಿಗೆ ಈ ಆಕರ ಶೋಧ ಬೇಕು, ಹೌದು, ನಿಜ, ಅವಶ್ಯಕತೆ ಇದೆ. ಆದರೆ ಅದಕ್ಕಿಂತ ವಿಶ್ಲೇಷಣೆ ಅವ್ರಿಗೆ ಬಹಳ ಮುಖ್ಯ. ಅದಕ್ಕೆ ಬೇಕಾದಂತಹ ಪಾಂಡಿತ್ಯ, ಪರಿಸ್ಥಿತಿಯ ಅನುಕೂಲ ಎರಡೂ ಅವ್ರಿಗಿತ್ತು. ಯಾಕೆಂತಂದ್ರೆ, ನಾನು ಮೊದಲೇ ಹೇಳಿದಾಗೆ ಅವರು ಸಂಸ್ಕೃತವನ್ನು ಚೆನ್ನಾಗಿ ಅಭ್ಯಾಸ ಮಾಡಿದ್ರು. ಇಲ್ಲಿ ಬಂದ ಮೇಲೆ ತೆಲುಗು ಕನ್ನಡ ಇತ್ಯಾದಿಗಳನ್ನು ಅವರು ಅಭ್ಯಾಸ ಮಾಡಿಕೊಂಡ್ರು.
ಪಾಪ ರೈಸರಿಗೆ ಆ ತರಹದ ಪೂರ್ವ ಶಿಕ್ಷಣ ಯಾವುದೂ ಇರಲಿಲ್ಲ. ಯಾಕೆಂತಂದರೆ ನಾ ಹಿಂದೆ ಈಗಾಗಲೇ ನನ್ನ ಬರವಣಿಗೆಗಳಲ್ಲಿ ತೋರಿಸ್ಕೊಟ್ಟಿದ್ದೀನಿ, ರೈಸರು ಓದಿದ್ದು 10ನೇ ಕ್ಲಾಸಿನವರೆಗೆ. ಹಾಗಾಗಿ ಅವರು ಇಂಗ್ಲೆಂಡಲ್ಲಿ ಇದ್ದಾಗ ಇಂಗ್ಲೀಷನ್ನು ಬಿಟ್ಟರೆ ಬೇರೆ ಬೇರೆಯಾದಂತಹ ಭಾಷೆಗಳನ್ನು ಸಾಮರ್ಥ್ಯವನ್ನು ಪಡ್ಕೊಳ್ಳೋಕ್ಕೆ ಅಲ್ಲಿ ಅವ್ರಿಗೆ ಕಷ್ಟ ಇತ್ತು. ಫ್ಲೀಟ್ರಿಗೆ ಅವೆಲ್ಲ ಅನುಕೂಲಗಳಿದ್ದು, ಗೋಲ್ಸ್ಟಕ್ಕರ್ ಅನ್ನೋಂಥ ದೊಡ್ಡ ದೊಡ್ಡ ವಿದ್ವಾಂಸರ ಕೈ ಕೆಳಗಡೆ ಕಲಿತವರಾಗಿದ್ದರು. ಸೊ ಹಾಗಾಗಿ ಅವ್ರಿಗೆ ವಿಮರ್ಶೆಯ ವಿಚಕ್ಷಣ ಶಕ್ತಿ ಚೆನ್ನಾಗಿತ್ತು. ನಾವು ಸಾಹಿತ್ಯ ವಿಮರ್ಶೆಯಲ್ಲಿ ಹೈಯರ್ ಕ್ರಿಟಿಸಿಸಮ್ ಅಥವಾ ಉನ್ನತ ವಿಮರ್ಶೆ ಅನ್ನುವಂಥ ಒಂದು ಮಾತನ್ನು ಬಳಸ್ತೀವಿ. ಅಂತಂದರೆ ಕೇವಲ ಈ ಪುಸ್ತಕ ಚೆನ್ನಾಗಿದೆ ಚೆನ್ನಾಗಿಲ್ಲ ಅಲ್ಲ, ಒಂದು ದೊಡ್ಡ ಪ್ಯಾನೋರಾಮಿಕ್ ವ್ಯೂನಲ್ಲಿ ಈ ಪುಸ್ತಕದ ಸ್ಥಾನ ಏನು, ಅಥವಾ ಈಗ ಉದಾಹರಣೆಗೆ ಇಡೀ ಕನ್ನಡ ಸಾಹಿತ್ಯ ಪರಂಪರೆಯಲ್ಲಿ ಈ ಪರ್ಟಿಕ್ಯುಲರ್ ಕವಿಯ ಸ್ಥಾನ ಏನು ಅನ್ನೋದನ್ನು ತೋರಿಸುವಂತಹ ಸಾಮರ್ಥ್ಯವನ್ನು ನಾವು ಹೈಯರ್ ಕ್ರಿಟಿಸಿಸಮ್ ಅಥವಾ ಅಪ್ಲೈಡ್ ಕ್ರಿಟಿಸಿಸಮ್ ಅಂತ ಹೇಳ್ತೀವಿ. ಈ ಕೆಲಸವನ್ನು ಶಾಸನ ಕ್ಷೇತ್ರದಲ್ಲಿ ಮಾಡಿದವರು ಫ್ಲೀಟ್. ಹಾಗಾಗಿ ರೈಸರನ್ನು ನಾವು ಬೆಳೆಯನ್ನು ಬಿತ್ತಿ ಬೆಳೆದ ಅಥವಾ ಕುಯಿಲು ಮಾಡಿದ ರೈತ ಅಂತ ಹೇಳೋದಾದರೆ, ಫ್ಲೀಟ್ರನ್ನು ಹಾಗೆ ಬೆಳೆದು ಬಂದಂತಹ ಬೆಳೆಯನ್ನು ಚೊಕ್ಕಗೊಳಿಸಿ ಶುದ್ಧ ಮಾಡಿ ಚೆನ್ನಾಗಿ ಅಡುಗೆಯನ್ನು ಮಾಡಿ ಬಡಿಸಿದಂತಹ ಒಬ್ಬ ಅದ್ಭುತವಾದ ಬಾಣಸಿಗ ಅಂತ ಹೇಳ್ಬೋದು ಅಂತ ಹೇಳಿ ಕಾಣುತ್ತೆ. ಧನ್ಯವಾದಗಳು ಸರ್. ಬಹಳ ಸವಿಸ್ತಾರವಾಗಿ ನೀವು ಅವರಿಬ್ಬರ ಕಾರ್ಯಶೈಲಿಯ ನಡುವಿನ ವ್ಯತ್ಯಾಸಗಳನ್ನು ತಿಳಿಸ್ಕೊಟ್ಟಿದ್ದೀರಿ. ಈಗಾಗಲೇ 8 ಗಂಟೆ ಆಗ್ತಾ ಬಂದಿರೋದ್ರಿಂದ ನಾವು ಉಪನ್ಯಾಸದ 1 ಗಂಟೆಯ ಗಡುವನ್ನು ಮುಟ್ತಾ ಇದ್ದೀವಿ. ಆದ್ದರಿಂದ ವೀಕ್ಷಕರಲ್ಲಿ ಇನ್ಯಾವುದಾದ್ರೂ ಪ್ರಶ್ನೆಗಳಿದ್ದರೆ ಅವರು ಈ ಉಪನ್ಯಾಸದ ನಂತರ ನಿಮ್ಮನ್ನು ಸಂಪರ್ಕಿಸಬೇಕಾಗಿ ವಿನಂತಿ. ಖಂಡಿತ ಖಂಡಿತ ಅವ್ರು ನನ್ನನ್ನು ಸಂಪರ್ಕಿಸ್ಬೋದು. ಅವ್ರಿಗೆ ನನ್ನ ಮೊಬೈಲ್ ನಂಬರನ್ನು ನಾನು ಹೇಳಿರ್ತೀನಿ, 9663854380. ಈ ಸಂಖ್ಯೆಗೆ ನೀವು ಕರೆ ಮಾಡಿದ್ರೆ ನನಗೆ ಗೊತ್ತಿರುವ ಅಲ್ಪ ಮಾಹಿತಿ ಏನಿದೆ ಅದನ್ನು ನಾನು ಹಂಚಿಕೊಳ್ಳಿಕ್ಕೆ ನಾನು ಸದಾ ಸಿದ್ಧವಿರ್ತೀನಿ. ಖಂಡಿತ ಸರ್. ಇಷ್ಟು ಹೊತ್ತು ತಾವು ಈ ಸಂಜೆ ಕೇವಲ ಫ್ಲೀಟರು ಭಾರತ ಶಾಸನ ತಜ್ಞ ಎಂಬ ಹುದ್ದೆಯಲ್ಲಿದ್ದಾಗ ಅವರು ಶಾಸನ ಹಾಗೂ ಇತಿಹಾಸದೆಡೆಗೆ ಮಾಡಿದ ಕೊಡುಗೆಗಳನ್ನಷ್ಟೇ ಸ್ಮರಿಸದೆ ತಾವು ಫ್ಲೀಟರ ವೈಯಕ್ತಿಕ ಜೀವನ, ಔದ್ಯೋಗಿಕ ಜೀವನ, ಅವರು ಭಾರತಕ್ಕೆ ಆಗಮಿಸಿದ್ದ ಕಾಲಕ್ಕೆ ಇಲ್ಲಿ ಏರ್ಪಟ್ಟಿದ್ದ ವೇದಿಕೆ, ವಾಲ್ಟರ್ ಇಲಿಯಟ್ ಅವರ ಕೊಡುಗೆಗಳು, ಇಂಡಿಯನ್ ಆಂಟಿಕ್ ಕ್ವೈರಿಯಲ್ಲಿ ಅವರು ಶಾಸನಗಳನ್ನು ಪ್ರಕಟಿಸಿದ್ದು, ಅದಕ್ಕಾಗಿ ಶಾಸನಗಳನ್ನು ಅವರು ಸಂಗ್ರಹಿಸಿದ್ದು, ಫ್ಲೀಟರ ಕೆಲಸದಲ್ಲಿ ಕೈಜೋಡಿಸಿದ ಭಾರತೀಯ ವಿದ್ವಾಂಸರು, ರೈಸ್ ಮತ್ತು ಫ್ಲೀಟರ ಜಗಳ, ಅವರ ಕಾರ್ಯವೈಖರಿಗಳು ಮತ್ತು ಅದರಲ್ಲಿನ ವ್ಯತ್ಯಾಸ, ಇವೆಲ್ಲವನ್ನು ಹೇಳುತ್ತಾ ಜನಸಾಮಾನ್ಯರ ಜೊತೆಗೆ ಫ್ಲೀಟರಿಗಿದ್ದ ಕನೆಕ್ಷನ್ನ ನಮ್ಮ ಮುಂದೆ ಇಡುತ್ತಾ ಫ್ಲೀಟರು ಕರ್ನಾಟಕದ ಇತಿಹಾಸದ ಕಡೆಗೆ ಇದ್ದ ಅವರ ಆಸಕ್ತಿ ಆಸ್ಥೆಗಳು ಪ್ರವೃತ್ತಿಯಾಗಿ ಶುರುವಾಗಿ ಅವರಿಗಾಗಿಯೇ ಒಂದು ಹುದ್ದೆ ಹುಟ್ಟುವ ಮಟ್ಟಕ್ಕೆ ಹೇಗೆ ಬೆಳೀತು ಮತ್ತು ಅವರದನ್ನು ಹೇಗೆ ಸರಿಯಾಗಿ ಬಳಸ್ಕೊಂಡು ಈ ಇತಿಹಾಸಕ್ಕೆ ಒಳ್ಳೆ ಕೊಡುಗೆಯನ್ನು ಕೊಟ್ಟರು ಅಂತ ತೋರಿಸ್ಕೊಟ್ಟಿದ್ದೀರಿ ಮತ್ತು ನಮ್ಮೆಲ್ಲರ ಗಮನವನ್ನು ಇದ್ರ ಕಡೆಗೆ ಹರಿಸಿದ್ದೀರಿ. ಇಷ್ಟೊತ್ತು ಸವಿಸ್ತಾರವಾಗಿ ಇವನ್ನೆಲ್ಲ ವಿವರಿಸಿದ್ದ ತಮಗೆ ಧನ್ಯವಾದಗಳು. ಇದನ್ನು ಆಯೋಜಿಸಿದ್ದ ಕರ್ನಾಟಕ ಇತಿಹಾಸ ಅಕಾಡೆಮಿಗೆ ಅನಂತಾನಂತ ಧನ್ಯವಾದಗಳು ಮತ್ತು ಶ್ರೋತೃಗಳಾಗಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದ ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ. ನಮಸ್ಕಾರ.